And Ramya, we are live. Hi parents, good evening. Yellaru YouTube alli join agiro parents, teachers, matte school leaders, we welcome you all from Key Education Foundation for this session on internet safety. So internet safety bagge naavu ivattu ond session martivi, adelladukku nimge swagata. ಇವತ್ತು ನಾನು ಮತ್ತೆ ನನ್ನ ಕೊಲೀಗ್ ನೇಹಾ ಈ ಸೆಷನ್ ಫೆಸಿಲಿಟೇಟ್ ಮಾಡ್ತೀವಿ. ನನ್ನ ಹೆಸರು ರಮ್ಯಾ ಅಂತ. ನಾನು ಕೀ ಎಜುಕೇಶನ್ ಫೌಂಡೇಶನ್ ಅಲ್ಲಿ ಪ್ರೋಗ್ರಾಮ್ ಮ್ಯಾನೇಜರ್ ಆಗಿ ವರ್ಕ್ ಮಾಡ್ತಾ ಇದ್ದೀನಿ. हेलो एवरीवन, मेरा नाम नेहा है और मैं आज के इस इंटरनेट सेफ्टी के सेशन को हिंदी में आपसे चर्चा करूंगी. तो नेहा ಹೇಳಿದಾಗೆ ನಾವು ಈ ಸೆಷನ್ ನ ಕನ್ನಡ ಮತ್ತೆ ಹಿಂದಿ ನಲ್ಲಿ ಮಿಕ್ಸ್ ಮಾಡಿ ಹೇಳ್ತೀವಿ, ಸೊ ದಟ್ ಎಲ್ಲರಿಗೂ ಅರ್ಥ ಆಗುತ್ತೆ ಅಂತ. ಓಕೆ, ಸೊ ಶುರು ಮಾಡೋಣ. ಸೆಷನ್ ಅಲ್ಲಿ ನಾವು ಏನೇನ್ ಮಾಡ್ತೀವಿ ಅನ್ನೋದ್ರ ಬಗ್ಗೆ ನಾನು ನಿಮ್ಗೆ ಇವಾಗ ತಿಳಿಸ್ತೀನಿ. ಸೊ ನಾವಿವತ್ತು ಇಂಟರ್ನೆಟ್ ಬಗ್ಗೆ ಒಪಿನಿಯನ್ಸ್ ಅಂದ್ರೆ ಅಭಿಪ್ರಾಯ ತಗೊಳ್ಳೋಣ. ಮೂರು ಗೆಸ್ಟ್ ಇದ್ದಾರೆ ನಮ್ಮ ಹತ್ರ ನಮ್ ಜೊತೆ, ಅವರಿಂದ ನಾವು ಅವರ ಒಪಿನಿಯನ್ಸ್ ನ ಕೇಳೋಣ. ಮತ್ತೆ ನಮ್ಮ ಮಕ್ಕಳಿಗೆ ಇಂಟರ್ನೆಟ್ ಸೇಫ್ಟಿ ಇಂಟರ್ನೆಟ್ ಯೂಸ್ ಮಾಡ್ಬೇಕಾದ್ರೆ ಅವ್ರಿಗೆ ಏನೇನೆಲ್ಲ ನಾವು ಸೇಫ್ಟಿ ಮೆಷರ್ಸ್ ತಗೊಬಹುದು ಅನ್ನೋದ್ರ ಬಗ್ಗೆ ಸಹ ಸೆಕೆಂಡ್ ಹಾಫ್ ಆಫ್ ದ ಸೆಷನ್ ಅಲ್ಲಿ ತಿಳ್ಕೊಳ್ಳೋಣ. सो आज हम इस सेशन में आपको इंटरनेट सेफ्टी के बारे में बताएंगे और हमारे साथ कुछ गेस्ट्स हैं जिनसे हम उनकी राय सुनेंगे कि वो इंटरनेट सेफ्टी के बारे में क्या सोचते हैं. तो ನಾನ್ ಹೇಳಂಗೆ ಇವತ್ತು ನಮ್ಮ ಜೊತೆ ಯಾರಿದ್ದಾರೆ, ಇಬ್ರು ಮಕ್ಕಳಿದ್ದಾರೆ. ಒಬ್ರು ಹೆಸರು ಓವಿಯಾ ಅಂತ, ಇನ್ನೊಬ್ರು ಕೈ. ಮತ್ತೆ ನಮ್ಮ ಜೊತೆ ಇಬ್ರು ಪೇರೆಂಟ್ಸ್ ಇದ್ದಾರೆ. ಪೇರೆಂಟ್ ಹೆಸರು ಮಧುಶಾಲಿನಿ ಅಂತ ಮತ್ತೆ ವಿನೋದ. ಆ್ಯಂಡ್ ನಮ್ಮ ಜೊತೆ ಇಬ್ರು ಟೀಚರ್ಸ್ ಇದ್ದಾರೆ, ಅವ್ರ ಹೆಸರು ಮೋನಿಷಾ ಮತ್ತೆ ಮೋನಿಕಾ ಮ್ಯಾಮ್ ಅಂತ. ಸೊ ಇವರು ಆರು ಜನ ನಮ್ಮ ಜೊತೆ ಇಂಟರ್ನೆಟ್ ಬಗ್ಗೆ ಅವರ ಅಭಿಪ್ರಾಯ ಏನಿದೆ, ವಾಟ್ ದೇ ಥಿಂಕ್ ಅಬೌಟ್ ಇಂಟರ್ನೆಟ್ ಆ್ಯಂಡ್ ಇಟ್ ಯೂಸೇಜ್ ಅನ್ನೋದನ್ನ ನಮ್ಮ ಜೊತೆ ಶೇರ್ ಮಾಡ್ತಾರೆ. ಸೊ ನಾವು ಅವ್ರ ಒಪಿನಿಯನ್ಸ್ನೆಲ್ಲ ಇವಾಗ ಕೇಳಿಸ್ಕೊಳ್ಳೋಣ, ಅವ್ರ ಜೊತೆ ಮಾತಾಡ್ಕೊಂಡು ಅದ್ರ ಬಗ್ಗೆ ತಿಳ್ಕೊಳ್ಳೋಣ. सो अभी हम तीन लोग हैं हमारे साथ, बच्चे, शिक्षक और पेरेंट्स जो कि माताएं हैं, उनसे हम उनकी राय सुनेंगे कि वो इंटरनेट सेफ्टी के बारे और इंटरनेट के बारे क्या सोचते हैं. तो ಇವಾಗ ನಾವು ನಮ್ಮ ಮೊದಲನೇ ಮಗುವಿಂದ ಶುರು ಮಾಡೋಣ. ಸೊ ಈ ಮಗು ಹೆಸರು ಓವಿಯಾ ಅಂತ. ಓವಿಯಾ, ಕ್ಯಾನ್ ವಿ ಹ್ಯಾವ್ ಯು ಹಿಯರ್? ಓಕೆ, ನಾವು ಮಗುದೇನು ನೆಟ್ವರ್ಕ್ ಇಶ್ಯೂಸ್ ಇರ್ಬೋದು. ನಾವಿವಾಗ ಪೇರೆಂಟ್ಸ್ಗೆ ಮೂವ್ ಮಾಡೋಣ. ಪೇರೆಂಟ್ಸ್ನ ಮಾತಾಡ್ತಿ, ಮತ್ತೆ ಮಕ್ಕಳನ್ನ ಮಾತಾಡ್ತಾನ. ಸೊ ನಮ್ಮ ಜೊತೆ ಮಧುಶಾಲಿನಿ ಅಂತ ಒಬ್ರು ಪೇರೆಂಟ್ ಇದ್ದಾರೆ. ಸೊ ಅವರನ್ನ ಮಾತಾಡ್ತಾನ ಇವಾಗ. ಮಧುಶಾಲಿನಿ ಮ್ಯಾಮ್, ಕೇಳಿಸ್ತಿದ್ಯಾ ನಿಮ್ಗೆ? ಮಧುಶಾಲಿನಿ ಮ್ಯಾಮ್, ನೇಹಾ, ಐ ಥಿಂಕ್ ಯು ಕ್ಯಾನ್ ಟಾಕ್ ಟು ವಿನೂತಾ ಮ್ಯಾಮ್. ಎಸ್ ಎಸ್, ಹಲೋ ವಿನೂತಾ ಮ್ಯಾಮ್. ಹಲೋ ವಿನೂತಾ ಮ್ಯಾಮ್, ಕ್ಯಾಮ್ ಹಲೋ ಹಲೋ ಹಾಯ್ हाय विनीता मैम, हमारे आज के प्रोग्राम पे आपका स्वागत है. अभी हम जैसा रम्या ने बोला, अभी हम कुछ इंटरनेट सेफ्टी के बारे में हम चर्चा कर रहे हैं. सो हम अभी आपसे कुछ सवाल पूछेंगे और आपकी राय जानेंगे. हाँ, सो मेरा पहला सवाल है कि आप इंटरनेट और उसके उपयोग के बारे में आपकी क्या राय, आप क्या सोचते हो इंटरनेट सेफ्टी के बारे में?
तो इंटरनेट सेफ्टी के बारे में आपने पूछा कि इंटरनेट सेफ भी है, नहीं भी है, अनसेफ भी है। अभी सेफ मतलब हम लोग बच्चे के साथ एक आधे घंटे से बैठेंगे तो सेफ है। एक्टिविटीज अभी स्कूल से एक्टिविटीज आ जाता है, बहुत अच्छा अच्छा एक्टिविटीज की एजुकेशन फाउंडेशन से एक्टिविटीज आ जाता है फ्राइडे फ्राइडे को, तो बहुत अच्छा लगता है उसके साथ बैठ के वो पिक्चर्स बना के, पेपर्स कटिंग, घर का ही सामान से ही एक्टिविटीज हो जाता है। वो अच्छा है, सेफ है। अनसेफ भी है, मतलब मेरा बच्चा सुबह उठ के मोबाइल पूछता है, कभी कभी देखे तो मोबाइल को देखे तो पूछता है मोबाइल दे दो। तो मैं ब्रश करके, ब्रेकफास्ट करके, थोड़ा होमवर्क वो करके उसके बाद देती हूँ, ऐसे बोलती हूँ, और वो फास्ट कर देता है वो सब। उसके बाद पूछता है, आपने कहा था ना मोबाइल दोगे करके, तो उसके बाद देती हूँ। तो लेने पर बहुत मुश्किल हो जाता है, एडिट हो जाता है उसको, अच्छा हाँ, तो मैम लेने पर आपने, बहुत मुश्किल हो जाता है। हाँ तो मैम आपने बोला कि आपके बच्चे हमेशा डिमांड, आपका बच्चा हमेशा डिमांड करता है फोन चाहिए उसे, तो आप दिन भर में कितने कितने टाइम के लिए उसे फोन देते हैं? मतलब टाइम नहीं, अभी मोबाइल देखता है तो पूछ लेता है, 5 साल का है मेरा बच्चा। हाँ, हाँ, तो मोबाइल देखता है तो पूछ देता है, कभी उसका मन डाइवर्ट हो जाता है तो, अभी कार्टून देखता है तो, नहीं तो बाहर जाके क्रिकेट वो सब खेलता है, कभी मोबाइल देखता है तो मोबाइल पूछ लेता है, दे दो मुझे खेलना है, कुछ करना है, जेसीपी देखना है, वो सब यूट्यूब में। तो पूरे टाइम, पूरे देखना पूरे मुश्किल। हाँ, पूरे दिन में वो कितनी देर फोन यूज करता है? कम यूज करता है, देती नहीं हूँ मैं उतना, ओके मन डाइवर्ट ही कर देती हूँ, ये नहीं तो आंख के लिए बहुत ये है, आंख आंखों के लिए सही नहीं है। सही नहीं है, सही है। ओके ओके हाँ, सो कम देती हूँ मैं। अच्छा विनीता मैम, लास्ट क्वेश्चन जो हम आपसे ये पूछना चाहेंगे कि बच्चे के लिए इंटरनेट कितना सेफ है? आपको क्या लगता है कितना सुरक्षित है बच्चे के लिए इंटरनेट? सुरक्षित तो नहीं है, सुरक्षित तो नहीं है, हम पेरेंट्स उसके साथ बैठेंगे तो सुरक्षित है, नहीं अच्छा तो सुरक्षित नहीं है। ओके पेरेंट्स उसके साथ बैठ के एक्टिविटीज करेंगे, देख वो जब खेलता है तो हम लोग उसके साथ बैठेंगे तो सेफ है, मोबाइल उसके साथ ही में छोड़ेंगे तो सुरक्षित नहीं है। अच्छा थैंक यू, बहुत हाँ, इम्पोर्टेंट पॉइंट आपने बोला विनुता मैम, थैंक यू सो मच, शुक्रिया हमसे बात करने के लिए। थैंक यू मैम। ವಿನುತಾ ಮ್ಯಾಮ್, ಸೊ ಇವಾಗ ನಮ್ ಜೊತೆ ಇನ್ನೂ ಒಬ್ರು ಪೇರೆಂಟ್ಸ್ ಇದ್ದಾರೆ, ಅವ್ರ ಒಪಿನಿಯನ್ ನಮ್ ಜೊತೆ ಶೇರ್ ಮಾಡೋದಕ್ಕೆ ಮಧುಸೂದನ. ಹಾಯ್ ಮ್ಯಾಮ್, ಗುಡ್ ಈವ್ನಿಂಗ್ ಮ್ಯಾಮ್. ಗುಡ್ ಈವ್ನಿಂಗ್ ಮ್ಯಾಮ್. ಸೊ ಮ್ಯಾಮ್, ವಿನುತಾ ಮ್ಯಾಮ್ ಅವ್ರ ಒಪಿನಿಯನ್ ಹೇಳ್ತಾ ಇದ್ರು, ನಮ್ ಜೊತೆ ಶೇರ್ ಮಾಡ್ತಾ ಇದ್ರು, ಅವ್ರಿಗೆ ಏನ್ ಅನ್ಸುತ್ತೆ ಪೇರೆಂಟ್ ಆಗಿ ಇಂಟರ್ನೆಟ್ ಯೂಸೇಜ್ ಬಗ್ಗೆ ಅಂತ. ಇವಾಗ ನೀವ್ ನಮ್ ಜೊತೆ ಹಂಚ್ಕೊಳ್ಳಿ, ನಿಮ್ ಬಗ್ಗೆ ನಿಮ್ಗೆ ಇಂಟರ್ನೆಟ್ ಯೂಸೇಜ್ ಬಗ್ಗೆ ಏನ್ ಅನ್ಸುತ್ತೆ, ಅದು ಒಳ್ಳೇದಾ ಕೆಟ್ಟದ್ದಾ? ಇಂಟರ್ನೆಟ್ ಯೂಸೇಜ್ ಅಲ್ಲಿ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ ಮ್ಯಾಮ್. ಅಡ್ವಾಂಟೇಜ್ ಅಂದ್ರೆ ಮಕ್ಕಳು ಬೇಗ ಅದನ್ನ ನೋಡಿ ಕಲಿತಾರೆ, ನಾಲೆಜ್ ಇರುತ್ತೆ, ನಾಲೆಜ್ ಬೇಗನೆ ಅವ್ರು ಇಂಪ್ರೂವ್ ಮಾಡ್ಕೋತಾರೆ. ಡಿಸ್ಅಡ್ವಾಂಟೇಜ್ ಅಂದ್ರೆ ಮೊಬೈಲ್ಗೆ ಅಡಿಕ್ಟ್ ಆಗೋದು ಜಾಸ್ತಿ, ಗೇಮ್ಸ್ ಅದು ಇದು ಅಂತ. ಓಕೆ ಓಕೆ. ಸೊ ನಿಮ್ಮ ಮಗು ಇಂಟರ್ನೆಟ್ ನ ಎಷ್ಟೊತ್ತು ಯೂಸ್ ಮಾಡ್ತಾರೆ ಒಂದ್ ದಿನದಲ್ಲಿ, ಮತ್ತೆ ಯಾವಾಗ ಯೂಸ್ ಮಾಡ್ತಾರೆ? ಲೈಕ್ ಹಾಫ್ ಅನ್ ಅವರ್ ಟು 1 ಅವರ್ ಯೂಸ್ ಮಾಡ್ತಾಳೆ, ಮಾರ್ನಿಂಗ್ ಸ್ವಲ್ಪತ್ತು ನೈಟ್ ಸ್ವಲ್ಪತ್ತು ಅಷ್ಟೆ. ಓಕೆ. ನಿಮ್ಮ ಮಗು ಇಂಟರ್ನೆಟ್ ಯೂಸ್ ಮಾಡ್ಬೇಕಾದ್ರೆ ಯಾವ್ದಾದ್ರು ಅನ್ಪ್ಲೆಸೆಂಟ್ ಸಿಚುವೇಶನ್, ಅಥವಾ ಅವರು ಯಾವ್ದಾದ್ರು ಬೇರೆ ವಿಡಿಯೋಸ್ ನೋಡೋದು ಆ ತರ ಸಿಚುವೇಶನ್ ಯಾವಾಗ್ಲಾದ್ರೂ ಆಗಿದೆಯಾ? ಎಸ್ ಮ್ಯಾಮ್ ಆಫ್ ಕೋರ್ಸ್, ಅವರು ಯೂಟ್ಯೂಬ್ ನೋಡ್ಬೇಕಾದ್ರೆ, ಗೇಮ್ಸ್ ಆಡ್ಬೇಕಾದ್ರೆ ಅನ್ವಾಂಟೆಡ್ ಕಂಟೆಂಟ್ ಎಲ್ಲ ಲೈಕ್ ಡಿಸ್ಪ್ಲೇಲಿ ಬರ್ಬೇಕಾದ್ರೆ ತಂದು ತೋರಿಸಿದ್ದಾರೆ.
ಸೊ ಅಂತ ಟೈಮ್ಗೆ ನಮ್ಗೆ ಸ್ವಲ್ಪ ಅನ್ಕಂಫರ್ಟಬಲ್ ಆಗತ್ತೆ, ಯಾವ ತರ ಅವ್ರಿಗೆ ಹೇಳೋದು ಅಂತ ತೋಚಲ್ಲ. ಏನದು ಮಮ್ಮಿ ಯಾಕೆ ಈ ತರ ಬರುತ್ತೆ ಅಂದ್ರೆ, ಮಕ್ಳ ಹತ್ರ ಏನ್ ಹೇಳಕ್ ಆಗತ್ತೆ, 6-7 years ಮತ್ತು 5 years ಮಕ್ಳ ಹತ್ರ ಹೆಂಗ್ ಹೇಳೋದು ಅಂತ ಒಂಥರ ಅನ್ಕಂಫರ್ಟಬಲ್ ಫೀಲ್ ಆಗತ್ತೆ. ಸೊ ನೀವ್ ಹೇಳಿದ್ದು ಆಲ್ಮೋಸ್ಟ್ ಎಲ್ಲಾ ಪೇರೆಂಟ್ಸ್ಗೂ ಅದು ಒಂಥರ ಕಾಮನ್ ಚಾಲೆಂಜ್ ಆಗಿದೆ. ಇನ್ಅಪ್ರೋಪ್ರಿಯೇಟ್ ಅಡ್ವರ್ಟೈಸ್ಮೆಂಟ್ಸ್ ಆತರ ಎಲ್ಲ ಬಂದಾಗ ಮಕ್ಳಿಗೆ ಹೇಗೆ ರೆಸ್ಪಾಂಡ್ ಮಾಡ್ಬೇಕು ಅನ್ನೋದು ಎಲ್ಲರಲ್ಲೂ ಒಂದ್ ಕ್ವೆಶನ್ ಇರುತ್ತೆ. ನಾವ್ ಈ ಸೆಷನ್ ಸೆಕೆಂಡ್ ಹಾಫ್ ಅಲ್ಲಿ ನೋಡೋಣ, ಆತರ ಇದ್ದಾಗ ನಾವು ಮಕ್ಳ ಜೊತೆ ಹೇಗೆ ಇಂಟರಾಕ್ಟ್ ಮಾಡ್ಬೋದು, ಇಲ್ಲಾಂದ್ರೆ ಅವ್ರಿಗೆ ಹೇಗೆ ರೆಸ್ಪಾಂಡ್ ಮಾಡ್ಬೋದು ಅಂತ. ನನ್ ನೆಕ್ಸ್ಟ್ ಕ್ವೆಶನ್ ಏನು ಅಂದ್ರೆ, ನಿಮ್ಗೆ ನಿಮ್ ಮಗು ಫೋನ್ ಯೂಸ್ ಮಾಡ್ಬೇಕಾದ್ರೆ ನೀವು ನಿಮ್ ಮಗು ಜೊತೆ ಕುತ್ಕೋತೀರಾ? ಶೋರ್ ಮ್ಯಾಮ್, ಅಂದ್ರೆ 5 minutes ಒನ್ಸ್ ಮಾನಿಟರ್ ಮಾಡ್ತಾ ಇರ್ತಾನೆ, ಏನ್ ಮಾಡ್ತಿದ್ದಾಳೆ, ಯಾವ ಗೇಮ್ ಆಡ್ತಿದ್ದಾಳೆ, ಯೂಟ್ಯೂಬ್ ಅಲ್ಲಿ ಏನ್ ನೋಡ್ತಿದ್ದಾಳೆ ಅಂತ. ಜೊತೆಗೆ ಕುತ್ಕೊಳಕ್ ಆಗಲ್ಲ ಅಂದ್ರೂ 5-5 minutes ನಾನು ಮಾನಿಟರ್ ಮಾಡ್ತಾ ಇರ್ತೇನೆ. ಇಲ್ಲ ಸಡನ್ ಆಗಿ ಹೋಗಿ ಮೊಬೈಲ್ ತಗೋತೇನೆ, ಏನ್ ಮಾಡ್ತಾಳೆ, ಸೊ ಈ ತರ ಚೆಕ್ ಮಾಡ್ತಾ ಇರ್ತೇನೆ. ಮಾಡ್ಲೇಬೇಕು. ಕರೆಕ್ಟ್, ನೀವ್ ಹೇಳ್ದಂಗೆ ಹೌದು, ನಿಜ ಮಾಡ್ಲೇಬೇಕು. ನೀವು ನಿಮ್ ಮಗುಗೆ ನಿಮ್ ಮೊಬೈಲ್ ಪಾಸ್ವರ್ಡ್ ಅಥವಾ ಪ್ಯಾಟರ್ನ್ ಏನಾದ್ರೂ ಹೇಳಿದಿರಾ? ನೋ ಮ್ಯಾಮ್, ಐ ವಿಲ್ ನಾಟ್ ಶೇರ್ ಮಾಡಲ್ಲ ಪಾಸ್ವರ್ಡ್. ನೀವೇನು ಶೇರ್ ಮಾಡಿಲ್ಲ? ಇನ್ ಕೇಸ್ ಅವ್ರು ಏನಾದ್ರು ಯೂಸ್ ಮಾಡ್ಬೇಕು ಅಂದ್ರೆ ಬಂದು ನಿಮ್ಮನ್ನ ಕೇಳಿ ನೀವ್ ಅನ್ಲಾಕ್ ಮಾಡಿದಾಗ ಮಾತ್ರ ಅವರು ಮೊಬೈಲ್ ಯೂಸ್ ಮಾಡೋದಕ್ಕೆ ಆಗುತ್ತೆ. ಪರ್ಮಿಷನ್ ಕೇಳ್ತಾರೆ. ಥ್ಯಾಂಕ್ ಯು ಸೋ ಮಚ್ ಮಧುಶಾಲಿನಿ ಮ್ಯಾಮ್, ನಿಮ್ಮ ಒಪಿನಿಯನ್ಸ್ ನಮ್ ಜೊತೆ ಶೇರ್ ಮಾಡಿದಕ್ಕೆ. ಸೊ ನಾವ್ ಇವಾಗ ಏನ್ ಮಾಡೋಣ ಅಂದ್ರೆ, ಮಕ್ಕಳು ಶುರುವಿನಲ್ಲಿ ಶೇರ್ ಮಾಡೋದಕ್ಕಾಗ್ಲಿಲ್ಲ ಡ್ಯೂ ಟು ಸಮ್ ಇಂಟರ್ನೆಟ್ ಪ್ರಾಬ್ಲಮ್. ಇವಾಗ ಬ್ಯಾಕ್ ಟು, ವಿ ವಿಲ್ ಗೋ ಬ್ಯಾಕ್ ಟು ಚಿಲ್ಡ್ರನ್. ಮಕ್ಕಳು ಏನಂತಾರೆ, ವಾಟ್ ಇಸ್ ದೇರ್ ಥಾಟ್ಸ್ ಅಬೌಟ್ ಇಂಟರ್ನೆಟ್ ಅಂಡ್ ಮೊಬೈಲ್ ಫೋನ್, ಅವ್ರ ಕಡೆಯಿಂದಾನು ನಾವ್ ಇವಾಗ ತಿಳ್ಕೊಳ್ಳೋಣ. ಓಕೆ ಮ್ಯಾಮ್. ಸೊ ವಿ ಹ್ಯಾವ್ ಅವರ್ ಫಸ್ಟ್ ಚೈಲ್ಡ್ ವಿತ್ ಅಸ್, ಓವಿಯಾ ಅಂತ ಹಾಗೂ ಹೆಸರು. ಹಾಯ್ ಓವಿಯಾ, ಗುಡ್ ಈವ್ನಿಂಗ್. Hi ma'am, good evening. Good evening, Ovia. So Ovia, can you share with us, ನೀನು ದಿನಾನು ಏನ್ ಮಾಡ್ತೀಯಾ, ಏನೇನ್ ಆಕ್ಟಿವಿಟೀಸ್ ಆಟ ಆಡ್ತೀಯಾ ಮನೆಯಲ್ಲಿ? Ma'am, craft, drawing, hide and seek, wording and Ludo ma'am. ಇಷ್ಟೊಂದೆಲ್ಲ ಗೇಮ್ಸ್ ಆಡ್ತೀಯಾ. ಫೋನಲ್ಲಿ ಏನಾದ್ರೂ ಆಟ ಆಡ್ತೀಯಾ ನೀನು? Yes, ma'am. Wording game, Ludo. Okay, so Ludo ಎಲ್ಲ ಫೋನ್ ಅಲ್ಲಿ ಆಟ ಆಡ್ತೀಯಾ. Okay, ಚೆನ್ನಾಗಿರುತ್ತ ಫೋನ್ ಅಲ್ಲಿ ಗೇಮ್ ಆಡೋದಕ್ಕೆ? Yes, ma'am. Okay, ನೀನ್ ಯಾವಾಗ ಫೋನ್ ಯೂಸ್ ಮಾಡ್ತೀಯಾ ಓವ್ಯಾ? ಒಂದ್ ಡೇ ನಲ್ಲಿ ನೀನ್ ಯಾವಾಗ ಫೋನ್ ಯೂಸ್ ಮಾಡ್ತೀಯಾ, ಬೆಳಿಗ್ಗೆ ಮಧ್ಯಾಹ್ನ ಸಾಯಂಕಾಲ ಯಾವಾಗ್ಲೂ ಯೂಸ್ ಮಾಡ್ತೀಯಾ ಅಥವಾ ಯಾವಾಗ ಯೂಸ್ ಮಾಡ್ತೀಯಾ? ಮಾರ್ನಿಂಗ್ ನೈಟ್ ಮ್ಯಾಮ್. ಓಕೆ, ನಿನ್ ಫೋನ್ ಅಲ್ಲಿ ಏನ್ ತುಂಬಾ ಇಷ್ಟ? ಮ್ಯಾಮ್ ಯೂಟ್ಯೂಬ್. ಯೂಟ್ಯೂಬ್ ಇಷ್ಟನಾ? ಯೂಟ್ಯೂಬ್ ಅಲ್ಲಿ ಏನ್ ನೋಡ್ತೀಯಾ ಓವ್ಯಾ? ಮಾರ್ ಸ್ಟೋರೀಸ್, ಡ್ರಾಯಿಂಗ್, ಕ್ರಾಫ್ಟ್ ವರ್ಕ್ ಮ್ಯಾಮ್. ಓಕೆ, ಸ್ಟೋರೀಸ್ ನೋಡ್ತೀಯಾ ಮತ್ತೆ ಡ್ರಾಯಿಂಗ್ ಕ್ರಾಫ್ಟ್ ವರ್ಕ್ ಕೂಡ ಯೂಟ್ಯೂಬ್ ಅಲ್ಲಿ ನೋಡ್ತೀಯಾ. ಓಕೆ, ನೀನ್ ಫೋನ್ ಯೂಸ್ ಮಾಡ್ಬೇಕಾದ್ರೆ ನಿನ್ಗೆ ಏನ್ ಅನ್ಸುತ್ತೆ, ಖುಷಿ ಆಗತ್ತಾ ಅಥವಾ ಫೋನ್ ಯೂಸ್ ಮಾಡಿದಾದ್ಮೇಲೆ ನಿಮ್ಗೆ ಏನಾದ್ರೂ ಕಣ್ಣಲ್ಲಿ ಉರಿ ಆಗತ್ತಾ, ಹೇಗ ಅನ್ಸುತ್ತೆ ನಿಮ್ಗೆ ಫೋನ್ ಯೂಸ್ ಮಾಡ್ಬೇಕಾದ್ರೆ? ಖುಷಿ ಆಗತ್ತಾ? ಓಕೆ ಗುಡ್, ಥ್ಯಾಂಕ್ ಯು ಸೋ ಮಚ್ ಶೋಭಿಯಾ ನಮ್ಮೆಲ್ಲರ ಜೊತೆ ಶೇರ್ ಮಾಡಿದಕ್ಕೆ. ಇವಾಗ ನಿನ್ ಫ್ರೆಂಡ್ ಒಬ್ರು ಇದಾರೆ ಕೈಫ್ ಅಂತ, ಅವ್ರಿಗೂ ಕೇಳೋಣ ಅವ್ರು ಏನೇನೆಲ್ಲ ಮಾಡ್ತಾರೆ ಅಂತ. ಓಕೆ, ಥ್ಯಾಂಕ್ ಯು ಮ್ಯಾಮ್. ಓಕೆ ಮ್ಯಾಮ್, ಓಕೆ ಮ್ಯಾಮ್, ಥ್ಯಾಂಕ್ ಯು. ಓಕೆ ಮ್ಯಾಮ್, ಥ್ಯಾಂಕ್ ಯು ಓವ್ಯಾ. ಥ್ಯಾಂಕ್ ಯು ಓವ್ಯಾ. अब हम कैब से सुनते हैं कि उसे वो कितना फोन यूज करता है और उसे फोन पे क्या क्या चीजें पसंद है. हाय हाय कैब. हाय, गुड इवनिंग. गुड इवनिंग. ओके कैब, कितने साल के हो आप? 6. ओ, आप 6 years के हो. ओके ओके. सो कैप, हमें ये बताओ कि आप हर दिन रोजाना आप कौन कौन से गेम्स खेलते हो, कौन कौन से एक्टिविटीज करते हो घर पे? आई गेम्स नहीं खेलता. ओके, आप गेम्स नहीं खेलते हो, तो क्या करते हो? क्रिकेट. क्रिकेट.
ओ आप क्रिकेट खेलते हो, ओके। और फोन यूज करते हो, फोन चलाते हो? हाँ, ओके, फोन पे क्या क्या करते हो? फोन में कार्टून देखता हूँ, ओके, कार्टून्स देखते हो। और बंद बुद्ध और बुर्बक। ओके, कार्टून्स देखते हो, अच्छा। और क्यों, और कुछ करते हो? मोबाइल में हाँ, अच्छा। आप जब फोन यूज मैम करते हो तो का मैसेज आता है स्कूल का, हाँ, देख देख के लिखता हूँ। ओके, वो भी देख के लिखते हो। तो आप जब फोन करते हो तो कैसा कैसा लगता है आपको? मजा आता है या अच्छा नहीं लगता है फोन यूज करना? बहुत अच्छा लगता है। बहुत अच्छा लगता है, बहुत मजा आता है ना। हाँ, ओके, थैंक यू कैफ हमसे बात करने के लिए, थैंक यू सो मच। वेलकम। तो ಇವಾಗ ಇಬ್ರು ಮಕ್ಕಳು ನಮ್ಮ ಜೊತೆ ಶೇರ್ ಮಾಡ್ದಂಗೆ ಅವ್ರಿಗೆ ತುಂಬಾ ಖುಷಿ ಆಗುತ್ತೆ ಫೋನ್ ಯೂಸ್ ಮಾಡೋದಕ್ಕೆ. ಮತ್ತೆ ಕೈಫ್ ಹೇಳಿದ್ರು ಅವ್ರ ಮೆಸೇಜಸ್ ಚೆಕ್ ಮಾಡ್ತಾರೆ, ಸ್ಕೂಲಿಂದ ಬರೋದು, ಆಕ್ಟಿವಿಟೀಸ್ ನೋಡ್ತಾರೆ, ಮತ್ತೆ ಗೇಮ್ಸ್ ಆಡ್ತಾರೆ, ಯೂಟ್ಯೂಬ್ ಅಲ್ಲಿ ವಿಡಿಯೋಸ್ ನೋಡ್ತಾರೆ ಅಂತ ಮಕ್ಕಳು ಅವ್ರ ಒಪಿನಿಯನ್ ನ ಶೇರ್ ಮಾಡಿದ್ದಾರೆ. ನಾವು ಪೇರೆಂಟ್ಸ್ ಕಡೆಯಿಂದಾನು ಅವ್ರಿಗೆ ಏನ್ ಅನ್ಸುತ್ತೆ ಅಂತ ಕೇಳಿದೀವಿ. ಈಗ ನಾವು ನೆಕ್ಸ್ಟ್ ಟೀಚರ್ಸ್ ಏನ್ ಹೇಳ್ತಾರೆ ಅಂತ ಕೇಳೋಣ. ಓಕೆ, ಸೊ ಟೀಚರ್ಸ್ ಗೆ ಮೂವ್ ಮಾಡೋಣ. ನಮ್ ಜೊತೆ ಇವಾಗ ಮೋನಿಶಾ ಮ್ಯಾಮ್ ಇದ್ದಾರೆ, ನಾವು ಮೋನಿಶಾ ಮ್ಯಾಮ್ ನ ಮಾತಾಡ್ಸೋಣ. ಹಾಯ್ ಮೋನಿಶಾ ಮ್ಯಾಮ್, ಗುಡ್ ಈವ್ನಿಂಗ್. ಹಲೋ ಹಲೋ ಎವ್ರಿವನ್, ಹಾಯ್ ಮ್ಯಾಮ್. ಸೊ ಮೋನಿಶಾ ಮ್ಯಾಮ್, ಯು ಹರ್ಡ್ ಚೈಲ್ಡ್ ಅಂಡ್ ಪೇರೆಂಟ್ ಶೇರ್ ದೇರ್ ಒಪಿನಿಯನ್ಸ್ ಅಂಡ್ ಥಾಟ್ಸ್ ಅಬೌಟ್ ಇಂಟರ್ನೆಟ್ ಅಂಡ್ ಫೋನ್ ಯೂಸೇಜ್. ಎಸ್ ಎಸ್ ಮ್ಯಾಮ್. ನಿಮ್ಗೆ ಇಂಟರ್ನೆಟ್ ಬಗ್ಗೆ ಏನ್ ಅನ್ಸುತ್ತೆ? Do you think it's good or bad? ನಿಮ್ಮ ಒಪಿನಿಯನ್ ಏನು? ದೇ ಹ್ಯಾವ್ ಸೆಟ್ ಸೋ ಮೆನಿ ಇನ್ಫಾರ್ಮೇಶನ್. ಎಸ್, ಇಂಟರ್ನೆಟ್ ಈಗ ಈ ಸಿಚುವೇಶನ್ ಅಲ್ಲಿ ತುಂಬಾ ಯೂಸ್ ಆಗ್ತಾ ಇದೆ. ಅದನ್ನು ಮಕ್ಕಳು ತುಂಬಾ ಯೂಸ್ ಮಾಡ್ತಾ ಇದ್ದಾರೆ. ಲೈಕ್ ಆನ್ಲೈನ್ ಕ್ಲಾಸ್ ಆಗಿರ್ಲಿ, ಸ್ಕೂಲಿಂದ ಕಳಿಸೋ ವಿಡಿಯೋಸ್ ಏನಿದ್ರು ಅವರು ಇಂಟರ್ನೆಟ್ ಮೂಲಕನೇ ನೋಡ್ಕೊಂಡು ಎಲ್ಲ ವರ್ಕ್ಸ್ ಮಾಡ್ತಾ ಇದ್ದಾರೆ. ಸೊ ಮಗು ಕೈಯಲ್ಲಿ ಫೋನ್ ತುಂಬಾ ಹೊತ್ತಿರುತ್ತೆ. ಇಂಟರ್ನೆಟ್ ಅಲ್ಲಿ ನಮ್ಗೆ ಅಡ್ವಾಂಟೇಜು ಇದೆ, ಡಿಸ್ಅಡ್ವಾಂಟೇಜು ಇದೆ. ಅಡ್ವಾಂಟೇಜ್ ಏನಂದ್ರೆ ಮಕ್ಕಳು ತುಂಬಾ ಕಲಿತಾರೆ, ನ್ಯೂ ಲರ್ನಿಂಗ್ ಇರುತ್ತೆ ಅವ್ರಿಗೆ, ತುಂಬಾ ವಿಡಿಯೋಸ್ ನೋಡಿದಾಗ ಅವರು ತುಂಬಾ ಬೇಗ ಲರ್ನ್ ಮಾಡ್ತಾರೆ. ಸೊ ಇದೆಲ್ಲ ಅಡ್ವಾಂಟೇಜಸ್. ಡಿಸ್ಅಡ್ವಾಂಟೇಜಸ್ ಏನಂದ್ರೆ ಮಕ್ಕಳು ಆ ವಿಡಿಯೋಸ್ ನೋಡುವಾಗ ಬೇರೆ ಇರ್ರೆಲೆವೆಂಟ್ ವಿಡಿಯೋಸ್, ಟಾಪಿಕ್ ಇರ್ರೆಲೆವೆಂಟ್ ವಿಡಿಯೋಸ್ ಎಲ್ಲ ಬರುತ್ತೆ, ತುಂಬಾ ನೋಟಿಫಿಕೇಶನ್ಸ್ ಬರುತ್ತೆ. ಸೊ ಇದನ್ನೆಲ್ಲ ಮಕ್ಕಳು ಗೊತ್ತಿಲ್ದಿರೆ ಒಂದೊಂದ್ಸತ ಟಚ್ ಮಾಡ್ಬಿಡ್ತಾರೆ. ಸೊ ಈ ತರ ಇರುವಾಗ ಮಕ್ಕಳು ಅದಕ್ಕೆ ಅಡಿಕ್ಟ್ ಆಗ್ಬಿಡ್ತಾರೆ, ಬೇರೆ ಬೇರೆ ವಿಷಯ ಅದನ್ನ ನೋಡಕ್ ಸ್ಟಾರ್ಟ್ ಮಾಡ್ತಾರೆ, ಗೇಮ್ಸ್ ಆಡಕ್ ಸ್ಟಾರ್ಟ್ ಮಾಡ್ಬಿಡ್ತಾರೆ. ಸೊ ಈ ಇಂಟರ್ನೆಟ್ ಅಲ್ಲಿ ಅಡ್ವಾಂಟೇಜು ಇದೆ ನಮ್ಗೆ, ಡಿಸ್ಅಡ್ವಾಂಟೇಜು ಇದೆ. ಮಾಡ್ದಂಗೆ ಅಡ್ವಾಂಟೇಜ್ ಡಿಸ್ಅಡ್ವಾಂಟೇಜ್ ನಾವ್ ಹೇಗ್ ಯೂಸ್ ಮಾಡ್ತೀವಿ ಅದ್ರ ಮೇಲೆ ಎರಡೂನು ರಿಲೈ ಆಗುತ್ತೆ. ಸೊ ನೀವು ಪೇರೆಂಟ್ಸ್ ಜೊತೆ ಇಂಟರಾಕ್ಟ್ ಮಾಡಿರೋ ಹಾಗೆ ಇಲ್ಲಾಂದ್ರೆ ಮಕ್ಕಳನ್ನ ಅಬ್ಸರ್ವ್ ಮಾಡಿರೋ ಹಾಗೆ ನಿಮ್ಗೆ ಏನ್ ಅನ್ಸುತ್ತೆ, ಏನ್ ಫ್ಯೂ ಚಾಲೆಂಜಸ್ ಅಥವಾ ಪ್ರಾಬ್ಲಮ್ಸ್ ಬರ್ಬೋದು ಮಕ್ಕಳು ಫೋನ್ ನ ಯಾವಾಗ್ಲೂ ಯೂಸ್ ಮಾಡ್ತಾ ಇದ್ರೆ ಅಥವಾ ಇಂಟರ್ನೆಟ್ ಯೂಸ್ ಮಾಡ್ತಾ ಇದ್ರೆ ಅಂತ ಅನ್ಸುತ್ತೆ? ಸೊ ಎಲ್ಲ ಪೇರೆಂಟ್ ಹೇಳಿದಾಗೆ ಮಕ್ಳು ಕೈಗೆ ಇವಾಗ ಫೋನ್ ತುಂಬಾ ಹೊತ್ತಿದೆ ಅಂತ ಹೇಳ್ತಾ ಇದ್ರು. ಸೊ ಅದೇ ನಿಜ, ಮಕ್ಳು ಬೆಳಗ್ಗೆಯಿಂದ ನನಗೆ ವಿಡಿಯೋ ಬರುತ್ತೆ, ನೋಟ್ಸ್ ಬರುತ್ತೆ, ನಾನು ಅದನ್ನ ಬರಿಬೇಕು ಅಂತ ಹೇಳ್ಬಿಟ್ಟು ಫೋನ್ ಯೂಸ್ ಮಾಡ್ತಾ ಇರ್ತಾರೆ. ಸೊ ಪೇರೆಂಟ್ಸ್ ಏನ್ ಮಾಡ್, ನೆಕ್ಸ್ಟ್ ಅಪ್ಕಮಿಂಗ್ ಫ್ಯೂಚರ್ ಅಲ್ಲಿ ಸ್ಕೂಲ್ ರಿಓಪನ್ ಆದ್ರೆ ಅವ್ರ ಬುಕ್ ಅಲ್ಲಿ ರೈಟಿಂಗ್ ಪ್ರಾಕ್ಟೀಸ್ ಇವಾಗ ಇರೋದಿಲ್ಲ. ಸೊ ರೈಟಿಂಗ್ ಪ್ರಾಕ್ಟೀಸ್ ಹೆಂಗ್ ಮಾಡ್ತಾರೆ ಅದು ದೊಡ್ಡ ಚಾಲೆಂಜ್ ಆಗಿರುತ್ತೆ ನೆಕ್ಸ್ಟ್. ಓಕೆ, ಸೊ ಮಕ್ಳು ಇವಾಗ ಫೋನ್ ಜಾಸ್ತಿ ಯೂಸ್ ಮಾಡೋದ್ರಿಂದ ಸ್ಕೂಲ್ ರಿಓಪನ್ ಆದ್ರೆ ಅವರು ಬುಕ್ಸ್ ಕಡೆ ಸ್ವಲ್ಪ ಅವ್ರದ್ದು ಅಟೆನ್ಷನ್ ಕಮ್ಮಿ ಆಗುತ್ತೆ ಅಂತ ನಿಮ್ಗೆ ಅನ್ಸುತ್ತೆ? ಓಕೆ ಓಕೆ ಮ್ಯಾಮ್. ಲಾಸ್ಟ್ ಕ್ವೆಶನ್ ಏನು ಅಂದ್ರೆ, ಪೇರೆಂಟ್ಸ್ ಏನಾದ್ರು ಕನ್ಸರ್ನ್ಸ್ ನಿಮ್ ಜೊತೆ ಹಂಚ್ಕೊಂಡಿದಾರ, ಲೈಕ್ ಮಕ್ಳು ಇಂಟರ್ನೆಟ್ ಯೂಸ್ ಮಾಡ್ಬೇಕಾದ್ರೆ ಈ ಚಾಲೆಂಜಸ್ ಆಗಿದೆ, ಏನ್ ಮಾಡ್ಬೋದು, ಇಲ್ಲ ಅಂದ್ರೆ ನೀವು ಪೇರೆಂಟ್ಸ್ ಗೆ ಏನಾದ್ರು ಸಜೆಷನ್ಸ್ ಅಥವಾ ಏನಾದ್ರು ಐಡಿಯಾಸ್ ನ ಅವ್ರಿಗೆ ಕೊಡ್ಬೇಕು ಅಂತ ಅನ್ಕೊಂಡಿದ್ರೆ, ನಮ್ ಜೊತೆ ಎಷ್ಟೊಂದ್ ಜನ ಪೇರೆಂಟ್ಸ್ ಇದಾರೆ, ಸೊ ಅವ್ರ ಜೊತೆ ನೀವ್ ಇದನ್ನ ಶೇರ್ ಮಾಡ್ಬೋದು. ಎಸ್ ಮ್ಯಾಮ್, ನನ್ ಕಡೆಯಿಂದ ಪೇರೆಂಟ್ಸ್ಗೆ ಏನ್ ರಿಕ್ವೆಸ್ಟ್ ಅಂದ್ರೆ, ಮಗು ಯಾವ ಆಪ್ ಯೂಸ್ ಮಾಡ್ತಾ ಇದೆಯೋ ಅದನ್ನ ಬಿಟ್ಟು ಬೇರೆ
ಬೇರೆ ಆಪ್ಸ್ಗಳ ಲಾಕ್ ಸ್ಕ್ರೀನ್ ಲಾಕ್ ಹಾಕಿರ್ಬೋದು. ಸೊ ಅದು ಹಾಕಿದ್ರೆ ಮಗು ಬೇರೆ ಬೇರೆ ಯೂಟ್ಯೂಬ್ ಮ್ಯೂಸಿಕ್ ಗೇಮ್ಸ್ ಅದಕ್ಕೆಲ್ಲ ಹೋಗಿ ಆಡಕ್ಕಾಗಲ್ಲ, ಬರೀ ಪರ್ಟಿಕ್ಯುಲರ್ ವಿಷಯಕ್ಕೆ ಮಾತ್ರ ಕಾನ್ಸಂಟ್ರೇಟ್ ಮಾಡುತ್ತೆ ಮಗು. ಸೊ ನನ್ನ ರಿಕ್ವೆಸ್ಟ್ ಏನಂದ್ರೆ ಪೇರೆಂಟ್ಸ್ ಸ್ಕ್ರೀನ್ ಲಾಕ್ ಹಾಕ್ಬೋದು ಫೋನ್ಸ್ಗೆ, ಸೊ ಅದನ್ನ ಮಗು ಹತ್ರ ಶೇರ್ ಮಾಡದೆ ಇರಬೇಕು. Definitely, I think maybe parents yaradu adana follow martare andre definitely idrinda avrunu tilkondo avru adana saha continue maarbodu. Thank you so yes much, ma'am. Ma'am jothe neevu maatladidikke thank you ma'am. Teacher idare avrunu saha naavu maatadtana hogutivi neha. यस रम्या. सो अभी हमने मोनिशा मैम से सुना उनकी राय और उन्होंने कुछ बहुत अच्छा सजेशन भी दिया हमारे लिए. अब हम मोनिका मैम से सुनते हैं कि उनकी क्या राय है. हेलो मोनिका मैम. हेलो मैम. हेलो. ओके सो अब हम आपसे सुनते हैं कि आपकी क्या राय है. सो आप हमें बताइए कि इंटरनेट यूजेज या इंटरनेट उपयोग के बारे आपकी क्या राय है. मैम मैं सहमति करती हूँ कि पेरेंट्स ने और एक टीचर ने जो बोला है इंटरनेट के वजह से डिसएडवांटेज भी है और एडवांटेज भी है. एडवांटेज ये है कि हम दूसरों के साथ इजीली कनेक्ट कर सकते हैं, कम्युनिकेट कर सकते हैं उनके साथ, और एंटरटेनमेंट पर्पस और नॉलेज भी मिलता है. और डिसएडवांटेज ये होता है कि बच्चे बहुत ज्यादा टाइम स्पेंड करते हैं इंटरनेट में और बच्चे एबिलिटी लूज कर लेते हैं और ज्यादा ऑनलाइन में ही उनका टाइम स्पेंड कर देते हैं. और आउटडोर गेम्स जो बाहर जाके खेलना है वो बच्चे ज्यादा इंटरेस्ट नहीं देते हैं. यस ओके. और मोनिका मैम ये जानना चाहेंगे कि कुछ सामान्य चुनौती जो आपने इंटरनेट के उपयोग करते वक्त किसी पेरेंट्स से सुना है या आपने खुद देखा है ऐसा कुछ. हाँ मैम, बहुत पेरेंट्स ने ये कहा है कि बच्चे ज्यादा फोन देखते हैं, इसके वजह से उनका आंखों का इफेक्ट हो सकता है और उनका हेल्थ के ऊपर भी इश्यूज है ज्यादा देखने के वजह से. और एक एक बार क्या हो जाता है जब बच्चों को अवेयर नहीं है क्या क्या आती है वीडियोस में और इंटरनेट के तरफ से, तो क्या हो जाता है एक एक बार कुछ एड्स आ जाते हैं तो बच्चों को पता नहीं रहता है, तो बच्चे क्लिक करके देख लेते हैं क्या आ रहा है क्या नहीं आ रहा है करके. और एक एक बार कुछ इश्यूज भी आते हैं इंटरनेट के वजह से और बच्चों को अवेयर नहीं है क्या देख रहे क्या नहीं. तो मैं ऐसे इश्यूज को बहुत बार सुनी हूँ मैम पेरेंट्स के तरफ से. शुक्रिया शुक्रिया मोनिका मैम, ये बहुत अच्छा पॉइंट था. एक जो आखिरी क्वेश्चन आखिरी प्रश्न ये पूछना चाहूंगी कि आप माता पिता को क्या आपके विचार क्या है जो आप ऐसा मतलब शेयर करना चाहेंगे पेरेंट्स के साथ जो वो उनको करना चाहिए जब उनके बच्चे इंटरनेट यूज कर रहे हैं उस वक्त. ओके मैम, हर पेरेंट्स को एक ही बोलना चाहती हूँ कि टाइम लिमिट रखे बच्चों के लिए, एक टाइम सेट करना, इतने टाइम के तक ही बच्चे देखे फोन को और उससे ज्यादा नहीं. और पेरेंट्स मॉनिटर भी करना है कि क्या देख रहे और क्या नहीं, और पेरेंट्स अवेयर भी करना है बच्चों को कि क्या देखना है और क्या नहीं देखना है और देखने से भी क्या होता है. और वो बच्चे और पेरेंट्स डिस्कस करना है, इंटरैक्ट करना है कि फ्रेंडली इंटरेक्शन रहना है कि क्या देखा है बच्चों ने, क्या देखा इंटरनेट में, जो पेरेंट्स पूछना है कि उन्होंने क्या देखा है फोन में. तो अगर ये सब कुछ पेरेंट्स और बच्चे भी फॉलो करेंगे तो आई गेस इंटरनेट इश्यूज बहुत कम होंगे मैम इस जनरेशन के बच्चों के. थैंक यू मोनिका मैम, आपने बहुत इम्पोर्टेंट पॉइंट्स लाया है हमारे डिस्कशन में जो कि हम आगे भी सेकेंड हाफ में हम और पेरेंट्स से शेयर करेंगे. थैंक यू मोनिका मैम. थैंक यू मैम. यस सो अभी हमने बच्चों के साथ टीचर्स के साथ और पेरेंट्स के साथ बातें की और जो भी हमने बातें की उसमें हमें जो बहुत महत्वपूर्ण पॉइंट्स जो निकल के आए हैं वो ये है कि बच्चों को, हाँ हर बच्चा आज के जनरेशन में फ़ोन यूज़ करता है
राइट उन्हें फोन यूज करना बहुत पसंद है, वो वीडियोस देखते हैं, कार्टून्स देखते हैं, स्कूल्स से आई गई एक्टिविटीज करते हैं। पेरेंट्स ने हमें बताया है कि लॉन्ग आवर्स हो जाता है उनका फोन यूज करने का, फिर बच्चों के स्वास्थ्य में स्वास्थ्य के लिए हानिकारक है अगर वो बहुत ज्यादा यूज करते हैं। टीचर्स ने पॉइंट किया है कि कुछ एड्स आते हैं जब, और कुछ कुछ वीडियोस ऐसे आते हैं जो कि बच्चों के लिए देखना सही नहीं होता है। सो ये सारी चैलेंजेस है, बट साथ ही साथ एक एडवांटेज ये है कि अभी नॉलेज के पर्सपेक्टिव से बच्चे बहुत कुछ अभी सीख भी रहे हैं इंटरनेट से। थैंक यू नेहा। तो नेहा और ನಾವು ಮಕ್ಕಳ ಜೊತೆ ಟೀಚರ್ಸ್ ಮತ್ತೆ ಪೇರೆಂಟ್ಸ್ ಜೊತೆ ಎಲ್ಲ ಮಾತಾಡಿದ್ವಿ. ಸೊ ಅವರೆಲ್ಲ ಕಾಮನ್ ಆಗಿ ಏನ್ ಶೇರ್ ಮಾಡಿದ್ರು ಅಂದ್ರೆ ಮಕ್ಕಳಿಗೆ ಇಂಟರ್ನೆಟ್ ಯೂಸ್ ಮಾಡೋದಕ್ಕೆ ತುಂಬಾ ಇಷ್ಟ, ಮತ್ತೆ ಇವಾಗಿನ ಸಿಚುವೇಶನ್ ಅಲ್ಲಿ ಬೇರೆ ಆಪ್ಷನ್ ಇಲ್ಲ, ಲೈಕ್ ಎಲ್ಲರೂ ಇಂಟರ್ನೆಟ್ ಡೈಲಿ ಬೇಸಿಸ್ ಮೇಲೆ ಯೂಸ್ ಮಾಡ್ತಾನೆ ಇದೀವಿ. ಸೊ ಇದರಿಂದ ಪೇರೆಂಟ್ಸ್ ಕನ್ಸರ್ನ್ ಏನು ಅಂದ್ರೆ ಇದು ಹೆಲ್ತ್ಗೆ ಅಷ್ಟೊಂದು ಒಳ್ಳೇದಲ್ಲ, ಲೈಕ್ ತುಂಬಾ ಸ್ಕ್ರೀನ್ ನೋಡ್ತಾರೆ, ಸೊ ಕಣ್ಣಿಗೆ ಅದು ಒಳ್ಳೇದಲ್ಲ, ಮತ್ತೆ ಮಕ್ಕಳು ಆಚೆ ಕಡೆ ಓಡಾಡೋದು ಕಮ್ಮಿ ಆಗುತ್ತೆ, ಸೊ ಅವ್ರ ಬಾಡಿಗೆ ಒಳ್ಳೇದಲ್ಲ ಅಂತ ಕೆಲವೊಬ್ರು ಪೇರೆಂಟ್ಸ್ ಒಪಿನಿಯನ್ ಶೇರ್ ಮಾಡಿದ್ದಾರೆ. ಮತ್ತೆ ಟೀಚರ್ಸ್ ಹೇಳ್ದಂಗೆ ಅವ್ರು ಜಾಸ್ತಿ ಇದಕ್ಕೆ ಅಡಿಕ್ಟ್ ಆದ್ರೆ ಸೊ ಅವ್ರು ಬೇರೆ ಕಡೆಗೆ ಫೋಕಸ್ ಮಾಡಿ ಕಲಿಯೋದಕ್ಕಾಗಲ್ಲ, ಸೊ ಇದು ತುಂಬಾ ಡಿಸ್ಟ್ರಾಕ್ಟ್ ಮಾಡುತ್ತೆ. ಮತ್ತೆ ಮಕ್ಕಳು ಯಾವ್ದಾದ್ರು ಸ್ಟೋರೀಸ್ ನೋಡ್ಬೇಕಾದ್ರೆ, ಯಾವ್ದಾದ್ರು ವಿಡಿಯೋ ನೋಡ್ತಾ ಇದ್ರೆ, ಯಾವ್ದಾದ್ರು ರಿಲೇಟೆಡ್ ಆಡ್ ಬಂದ್ರೆ ಬೈ ಮಿಸ್ಟೇಕ್ ಮಕ್ಕಳು ಅದನ್ನ ಕ್ಲಿಕ್ ಮಾಡ್ಬೋದು. ಸೊ ಇಂಥ ಸಿಚುವೇಶನ್ ಅಲ್ಲಿ ಏನ್ ಮಾಡೋದು ಅಂತ ಕೆಲವೊಂದು ಕ್ವೆಶನ್ಸ್ ಕೂಡ ನಮ್ಗೆ ಬಂದಿದೆ. ಸೊ ನಾವು ಈ ಆರು ಜನಕ್ಕೆ ತುಂಬಾ ಥ್ಯಾಂಕ್ಸ್ ಹೇಳ್ತಾ ನಾವು ನಮ್ಮ ಮುಂದಿನ ಪಾರ್ಟ್ ಅಂದ್ರೆ ಏನ್ ಸಜೆಷನ್ಸ್ ಮತ್ತೆ ಸಿಂಪಲ್ ರೂಲ್ಸ್ ನಾವು ಫಾಲೋ ಮಾಡ್ಬೋದು ಅನ್ನೋದ್ರ ಬಗ್ಗೆ ನಾನು ಸೆಕೆಂಡ್ ಹಾಫ್ ಅಲ್ಲಿ ಇವಾಗ ತಿಳಿಸ್ತೀನಿ. ಸೊ ಅದಕ್ಕೂ ಮುಂಚೆ ಪೇರೆಂಟ್ಸ್, ನಿಮ್ಗೆ ಏನಾದ್ರೂ ಕ್ವೆಶನ್ಸ್ ಅಥವಾ ಡೌಟ್ಸ್ ಏನಾದ್ರೂ ಇದ್ರೆ ನೀವು ಕಮೆಂಟ್ಸ್ ಅಲ್ಲಿ ಅದನ್ನ ಟೈಪ್ ಮಾಡಿ ಕಳಿಸ್ಬೋದು. ನಾವು ಸೆಷನ್ ಎಂಡ್ ಅಲ್ಲಿ ನಿಮ್ ಕ್ವೆಶನ್ಸ್ ನ ಆನ್ಸರ್ ಮಾಡ್ತೀವಿ. ಓಕೆ, ಸೊ ಇವಾಗ ಮೂವ್ ಮಾಡ್ತಾ ಎಲ್ಲಾರು ಹೇಳಿದ್ದು ಕೇಳಿಸ್ಕೊಂಡ್ಮೇಲೆ ಕೆಲವೊಬ್ರು ಪೇರೆಂಟ್ಸ್ಗೆ ಅನ್ನಿಸ್ತಾ ಇರ್ಬೋದು ಏನ್ ಒಳ್ಳೇದ ಕೆಟ್ಟದ, ಎಷ್ಟೊಂದು ಕ್ವೆಶನ್ಸ್ ಮತ್ತೆ ಡೌಟ್ಸ್ ನಿಮ್ ತಲೆನಲ್ಲೂ ಓಡ್ತಾ ಇರ್ಬೋದು, ಏನ್ ಮಾಡ್ಬೋದು. ಯಾಕಂದ್ರೆ ಮಕ್ಳಿಗೆ ಕ್ಲಾಸಸ್ ಆನ್ಲೈನ್ ನಡೀತಾನೆ ಇದೆ, ನಾನು ಫೋನ್ ಕೊಡ್ತೀರಾ ಇಟ್ಕೊಳ್ಳೋದಕ್ಕಾಗಲ್ಲ, ಫೋನ್ ಕೊಡ್ಲೇಬೇಕು. ಬಟ್ ಇದನ್ನ ಕೊಟ್ಟು ಕೂಡ ನಾವು ಅವ್ರ ಸೇಫ್ಟಿನ ಹೇಗೆ ನೋಡ್ಕೊಳ್ಳೋದು ಅನ್ನೋದು ನಿಮ್ ತಲೆನಲ್ಲಿ ಓಡ್ತಾ ಇರ್ಬೋದು. ಸೊ ನೋಡೋಣ ನಾವ್ ಇವಾಗ ಏನ್ ಬೆಸ್ಟ್ ಪ್ರಾಕ್ಟೀಸ್ ನಾವು ಮಾಡ್ಬೋದು ಅಂತ. ಸೊ ನೀವಿಲ್ಲಿ ನೋಡ್ತಾ ಇರೋ ತರ ದ ವರ್ಲ್ಡ್ ಆಫ್ ಇಂಟರ್ನೆಟ್ ಇಸ್ ಆಲ್ಸೋ ರಿಯಲ್. ಸೊ ಇಂಟರ್ನೆಟ್ ಪ್ರಪಂಚ ಕೂಡ ನಿಜ ಆಗಿದೆ, ಯಾಕಂದ್ರೆ ನಾವು ಇಂಟರ್ನೆಟ್ ಅಲ್ಲೇ ಎಲ್ಲಾನು ಮಾಡ್ತೀವಿ, ಎಷ್ಟೊಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ತೀವಿ. ಆರ್ ಲೈಕ್ ಹಿಂದಿ ಕಿತ್ನಾ ಜ್ಯಾದಾ ಇನ್ಫಾರ್ಮೇಶನ್ ಹೇ, ಕಿತ್ನಾ ಜ್ಯಾದಾ ಟ್ರಾನ್ಸಾಕ್ಷನ್, ಸಬ್ ಕುಚ್ ಹಮ್ ಇಂಟರ್ನೆಟ್ ಮೇ ಕರ್ತೇ ರಹತೆ. ಸೊ ನಾವು ಅಡಲ್ಟ್ಸ್ಗೆ ಪೇರೆಂಟ್ಸ್ ಅನ್ಕೊಂತಾ ಇರ್ಬೋದು ನಮ್ಗೆ ಇಷ್ಟೆಲ್ಲ ಕೆಲಸ ಇದೆ, ವಿ ಡೂ ಸೋ ಮಚ್ ಓವರ್ ಇಂಟರ್ನೆಟ್ ಅಂಡ್ ದಟ್ ಇಸ್ ವೈ ವಿ ವಾಂಟ್ ಟು ಯೂಸ್ ಫೋನ್. ಬಟ್ ಮಕ್ಕಳಿಗೆ ಫೋನ್ ಯಾಕೆ ಬೇಕು? ದೇ ಆರ್ ನಾಟ್ ಡೂಯಿಂಗ್ ಎನಿ ಟ್ರಾನ್ಸಾಕ್ಷನ್ ಆರ್ ದೇ ಡೋಂಟ್ ಹ್ಯಾವ್ ಟು ಚೆಕ್ ಎನಿ ಮೇಜರ್ ಮೆಸೇಜಸ್ ಅಥವಾ ಬಿಸ್ನೆಸ್ ಕಾಲ್ಸ್ ಏನು ಮಾಡಬೇಕಾಗಿಲ್ಲ ಮಕ್ಕಳು. ಬಟ್ ಯಾಕೆ ಮಕ್ಕಳಿಗೆ ಅಷ್ಟು ಇಂಟರ್ನೆಟ್ ಅಥವಾ ಫೋನ್ ಇಷ್ಟ ಆಗುತ್ತೆ ಅಂತ ಕೆಲವೊಬ್ರು ಪೇರೆಂಟ್ಸ್ ಥಿಂಕ್ ಮಾಡ್ತಾ ಇರ್ಬೋದು. ಬಟ್ ನಿಮ್ಗೆ ಆನ್ಸರ್ ಕೂಡ ಯು ಮೇ ಆಲ್ರೆಡಿ ನೋ. ಸೊ ವೈ ಡೂ ಚಿಲ್ಡ್ರನ್ ಲೈಕ್ ಇಂಟರ್ನೆಟ್ ಸೋ ಮಚ್? ಸೊ ಇಂಟರ್ನೆಟ್ ಅಲ್ಲಿ ಇಟ್ ಹ್ಯಾಸ್ ಲಾಟ್ ಆಫ್ ಕಲರ್ಫುಲ್ ಪಿಕ್ಚರ್ಸ್, ದೇರ್ ಆರ್ ಇಟ್ ಹ್ಯಾಸ್ ಸೋ ಮೆನಿ ಇಂಟ್ರೆಸ್ಟಿಂಗ್ ಥಿಂಗ್ಸ್ ಫಾರ್ ಚಿಲ್ಡ್ರನ್ ಟು ಸಿ. ಅದಕ್ಕೋಸ್ಕರ ಅವ್ರಿಗೆ ಪದೇ ಪದೇ ಹೋಗಿ ಅದನ್ನ ನೋಡ್ಬೇಕು ಅಂತ ಅನ್ಸುತ್ತೆ. ಯೂಟ್ಯೂಬ್ ಅಲ್ಲಿ ನಮ್ ಇಬ್ರು ಮಕ್ಕಳು ಓವ್ಯ ಮತ್ತೆ ಕೈಫ್ ಹೇಳ್ದಂಗೆ they see YouTube, they watch a lot of videos and they listen to songs and music. So aur bejarada gela YouTube khodre, they know that there is something for me to look at in YouTube. So adukoskarano avarge phone use madbeku anta they'll feel a little tempted. Matte they can listen to songs and aur enadru games aadbekadre the music and everything is so nice and catchy that child feels like
ಪದೇ ಪದೇ ಅದನ್ನ ನೋಡ್ಬೇಕು, ಅದನ್ನ ಕೇಳಿಸ್ಕೊಬೇಕು ಅಂತ ಅವ್ರಿಗೆ ಅನ್ಸುತ್ತೆ. ಮತ್ತೆ ಅವರು ಸಹ ಇವಾಗ ವಾಟ್ಸ್ಆ್ಯಪ್ ಅಲ್ಲಿ ಅವ್ರ ಫ್ರೆಂಡ್ಸ್ಗೆ ಆಡಿಯೋ ಮೆಸೇಜ್ ಅಥವಾ ವಿಡಿಯೋ ಮೆಸೇಜ್ ಕಳಿಸೋದು ಅದನ್ನೆಲ್ಲ ಕಲ್ತಿರ್ತಾರೆ. ಸೊ ಇವನ್ ದೇ ಫೀಲ್ ಲೈಕ್ ಮೆಸೇಜಿಂಗ್ ವಿತ್ ದರ್ ಫ್ರೆಂಡ್ಸ್, ಯಾಕಂದ್ರೆ ಅವರು ಅವ್ರ ಅಪ್ಪ ಅಥವಾ ಅಮ್ಮ ಅವ್ರ ಫ್ಯಾಮಿಲಿ ಮೆಂಬರ್ಸ್ಗೆ ಅಥವಾ ಅವ್ರ ಫ್ರೆಂಡ್ಸ್ಗೆ ಮೆಸೇಜ್ ಮಾಡೋದನ್ನ ಮಕ್ಕಳು ನೋಡಿರ್ತಾರೆ. ಸೊ ಅವ್ರಿಗೂ ಸಹ ಇವನ್ ಐ ವಾಂಟ್ ಟು ಮೆಸೇಜ್ ವಿತ್ ಮೈ ಫ್ರೆಂಡ್ಸ್ ಅಂತ ನ್ಯಾಚುರಲ್ ಕ್ಯೂರಿಯಾಸಿಟಿ ಬಂದು ಇವನ್ ದೇ ವುಡ್ ವಾಂಟ್ ಟು ಯೂಸ್ ದ ಫೋನ್ ಫಾರ್ ದಟ್. ಸೊ ಹೀಗೆ ಮಕ್ಳಿಗೆ ಹಲವಾರು ಅಟ್ರಾಕ್ಟಿವ್ ವಿಷಯ ಇರೋದ್ರಿಂದ ಅವ್ರಿಗೂ ಸಹ ಇಂಟರ್ನೆಟ್ ಅಲ್ಲಿ ತುಂಬಾ ಎಂಗೇಜ್ ಆಗ್ಬೇಕು ಅಥವಾ ಫೋನ್ ಬಳಸ್ಬೇಕು ಅಂತ ದ ಚೈಲ್ಡ್ ಫೀಲ್ ಮೋರ್ ಕ್ಯೂರಿಯಸ್ ಟು ಯೂಸ್ ದ ಫೋನ್. ಸೊ ಇಂಥ ಸಿಚುವೇಶನ್ ಅಲ್ಲಿ ವಾಟ್ ಕ್ಯಾನ್ ವಿ ಆಸ್ ಅಡಲ್ಟ್ಸ್ ಆರ್ ಪೇರೆಂಟ್ಸ್ ಕ್ಯಾನ್ ಡೂ ಟು ಮೇಕ್ ದಿಸ್ ಅ ಲಿಟಲ್ ಸೇಫ್ ಫಾರ್ ಅವರ್ ಚಿಲ್ಡ್ರನ್? ಸೊ ಮಕ್ಕಳು ಇದನ್ನ ಬಳಸ್ಬೇಕಾದ್ರೆ ಸಹಜವಾಗಿ ಖಂಡಿತ ಬಳಸ್ತಾರೆ ಮಕ್ಕಳು, ಬಟ್ ಟು ಮೇಕ್ ಇಟ್ ಅ ಲಿಟಲ್ ಸೇಫ್ ವಾಟ್ ಕ್ಯಾನ್ ವಿ ಡೂ ಆಸ್ ಪೇರೆಂಟ್ಸ್ ಅಂತ ನೋಡೋಣ. ಮೊಬೈಲಲ್ಲಿ ನೀವು ಮೊಬೈಲ್ನ ಮಗುಗೆ ಕೊಡೋದಕ್ಕೆ ಮುಂಚೆ ಪ್ಲೀಸ್ ಚೆಕ್ ವಾಟ್ ಆರ್ ದ ಆ್ಯಪ್ಸ್ ದಟ್ ಆರ್ ದೇರ್ ಆನ್ ಯುವರ್ ಫೋನ್. ನಿಮ್ಮ ಮೊಬೈಲ್ ಫೋನಲ್ಲಿ ಏನೇನು ಆ್ಯಪ್ಸ್ ಇದೆ ಮತ್ತು ಏನು ಗೇಮ್ಸ್ ಇದೆ, ಆ ಗೇಮ್ ಮತ್ತು ಆ್ಯಪ್ ಇದ್ದು ಮಗುಗೆ ಅದನ್ನು ಕೊಟ್ಟರೆ ಇಸ್ ಇಟ್ ಸೇಫ್ ಆರ್ ನಾಟ್? ಮೊನಿಷಾ ಮ್ಯಾಮ್ ಹೇಳ್ದಂಗೆ ಅದನ್ನು ಲಾಕ್ ಮಾಡ್ಬೋದಾ, ಆ ಪರ್ಟಿಕ್ಯುಲರ್ ಆ್ಯಪ್ ಅಥವಾ ಗೇಮ್ನ ನಾವು ಸಪ್ರೇಟಾಗಿ ಲಾಕ್ ಮಾಡ್ಬೋದಾ ಅಂತ ನೀವು ನೋಡ್ಬೋದು. ಮತ್ತೆ ನಿಮಗೆ ವಾಟ್ಸ್ಆ್ಯಪಲ್ಲಿ ಹಲವಾರು ಮೆಸೇಜಸ್ ಬಂದಿರ್ಬೋದು, ಯು ಹ್ಯಾವ್ ರಿಸೀವ್ ಫೋಟೋಸ್ ಆರ್ ವಿಡಿಯೋಸ್, ಸಮಟೈಮ್ಸ್ ನೀವು ಡೌನ್ಲೋಡ್ ಮಾಡಿಲ್ಲ ಅಂದರೂ ಅದು ಆಟೋಮ್ಯಾಟಿಕ್ ಆಗಿ ಡೌನ್ಲೋಡ್ ಆಗಿರುತ್ತೆ. ಬಟ್ ಆ ಮೆಸೇಜ್ ಅಥವಾ ಫೋಟೋ ಅಥವಾ ವಿಡಿಯೋ ಮಗುಗೆ ಅದು ಅಪ್ರೋಪ್ರಿಯೇಟ್ ಆಗಿರದೇ ಇರ್ಬೋದು. ಸೊ ನೀವು ಮಗುಗೆ ಫೋನ್ ಕೊಡೋದಕ್ಕೆ ಮುಂಚೆ ಅದನ್ನೆಲ್ಲ ಡಿಲೀಟ್ ಮಾಡಿ. ಯಾವುದು ಮಗು ನೋಡಬಾರ್ದು ಅಂತ ಅನ್ಸುತ್ತೋ ಆ ಫೋಟೋ ವಿಡಿಯೋ ಮತ್ತು ಮೆಸೇಜಸ್ನ ಎಲ್ಲ ಡಿಲೀಟ್ ಮಾಡಿ ಮಕ್ಕಳಿಗೆ ಫೋನ್ನ ಕೊಡಿ. ಆಸ್ ಅಂಡ್ ವೆನ್ ಪಾಸಿಬಲ್ ಮೊಬೈಲ್ ಡೇಟಾನ ಟರ್ನ್ ಆಫ್ ಮಾಡಿ. ಇಫ್ ಇನ್ ಕೇಸ್ ಮಗು ಏನಾದರೂ ರೈಟಿಂಗ್ ಪ್ರಾಕ್ಟೀಸ್ ಮಾಡ್ತಾ ಇದ್ರೆ, ವರ್ಕ್ಶೀಟ್ದು ಏನಾದರೂ ಆಕ್ಟಿವಿಟೀಸ್ ಮಾಡ್ತಾ ಇದ್ರೆ, ಅಂಥ ಟೈಮಲ್ಲಿ ವರ್ಕ್ಶೀಟ್ನ ಮಾತ್ರ ಡೌನ್ಲೋಡ್ ಮಾಡಿ ಮೊಬೈಲ್ ಡೇಟಾನ ಟರ್ನ್ ಆಫ್ ಮಾಡಿ. ಸೊ ದಟ್ ಯಾವುದು ಪಾಪ್ಅಪ್ ನೋಟಿಫಿಕೇಶನ್ಸ್ ಬರಲ್ಲ, ಯಾವುದು ಮೆಸೇಜಸ್ ಬರಲ್ಲ ವಿಚ್ ವಿಲ್ ಡಿಸ್ಟ್ರಾಕ್ಟ್ ದ ಚೈಲ್ಡ್. ಮತ್ತೆ ಮಗು ಫೋನ್ ಯೂಸ್ ಮಾಡಬೇಕಾದ್ರೆ ಟ್ರೈ ಟು ಬಿ ವಿತ್ ದ ಚೈಲ್ಡ್. ಅವ್ರು ಏನ್ ಮಾಡ್ತಾ ಇದ್ದಾರೆ, ಫೋನಲ್ಲಿ ಏನ್ ಗೇಮ್ಸ್ ನೋಡ್ತಾ ಇದ್ದಾರೆ, ಇಲ್ಲಾಂದ್ರೆ ಏನ್ ವಿಡಿಯೋಸ್ ನೋಡ್ತಾ ಇದ್ದಾರೆ. ನೀವು ಮಗು ಜೊತೆ ಕುತ್ಕೊಂಡಾಗ ಮಗುಗೆ ಒಂದು ಮಾತಾಡೋದಕ್ಕೆ ಒಬ್ರು ಕಂಪ್ನಿ ಸಿಗ್ತಾರೆ, ಜೊತೆಗೆ ಪೇರೆಂಟ್ ಆಗಿ ನೀವು ಸಹ ಚೆಕ್ ಮಾಡ್ಬೋದು ಮೊಬೈಲ್ ಅಲ್ಲಿ ಮಗು ಏನೇನ್ ನೋಡ್ತಾ ಇದ್ದಾರೆ, ಅದವ್ರು ನೋಡ್ಬೋದಾ ಇಲ್ವಾ ಅಂತ. ಇನ್ ಕೇಸ್ ಅವರು ಯಾವ್ದಾದ್ರು ಒಳ್ಳೆ ವಿಚಾರ ನೋಡ್ತಾ ಇದ್ರೆ ನೀವು ಮಗು ಜೊತೆ ಮಾತಾಡ್ಬೋದು. ಅವ್ರು ಯಾವ್ದಾದ್ರು ಸ್ಪೋರ್ಟ್ಸ್ ಬಗ್ಗೆ ಏನಾದ್ರು ನೋಡ್ತಾ ಇದ್ರೆ ಸ್ಪೋರ್ಟ್ಸ್ ಬಗ್ಗೆ ನೀವು ಮಗು ಜೊತೆ ಮಾತಾಡಿ ಒಳ್ಳೆ ಇನ್ಫಾರ್ಮೇಶನ್ ಕೊಡ್ಬೋದು. ಇಲ್ಲ ಅವ್ರ ಬೇರೆ ಯಾವ್ದಾದ್ರು ಸಾಂಗ್ಸ್ ನೋಡ್ತಾ ಇದ್ರೆ ವಿಚ್ ಇಸ್ ನಾಟ್ ವೆರಿ ಗುಡ್ ಫಾರ್ ದೇರ್ ಏಜ್, ಅಂತ ಟೈಮಲ್ಲಿ ನೀವು ಮಗುಗೆ ಹೇಳ್ಬೋದು ನಾವು ಬೇರೆ ಯಾವ್ದಾದ್ರು ಸ್ಟೋರಿ ನೋಡೋಣ, ಬೇರೆ ಯಾವ್ದಾದ್ರು ಸಾಂಗ್ಸ್ ನೋಡೋಣ ಅಂತ. ಇನ್ಸ್ಟೆಡ್ ಆಫ್ ಸೇಯಿಂಗ್ ನೀನು ಇದನ್ನ ನೋಡಬಾರ್ದು ಅಂತ ಹೇಳಿದ್ರೆ ಮಕ್ಕಳಿಗೆ ಯಾಕೆ ನೋಡಬಾರ್ದು, ನಾನು ಅದನ್ನ ನೋಡ್ಬೇಕು ಅಂತ ಕ್ಯೂರಿಯಾಸಿಟಿ ಮತ್ತೆ ಹೆಚ್ಚಾಗುತ್ತೆ. ನೀವು ಇಲ್ದಿರೋ ಟೈಮಲ್ಲಿ ಬಹುಶಃ ಅವ್ರು ಹೋಗಿ ಆ ಸಾಂಗ್ನ ನೋಡ್ಬೋದು, ಇಲ್ಲಾಂದ್ರೆ ಆ ವಿಡಿಯೋನ ನೋಡ್ಬೋದು. ಸೊ ಬೇಡ ಅಂತ ಹೇಳೋದಕ್ಕಿಂತ ಬೇರೆ ಏನಾದರೂ ನೋಡೋಣ ಅದು ತುಂಬಾ ಚೆನ್ನಾಗಿರುತ್ತೆ ಅಂತ ಮಗುಗೆ ನೀವು ಕನ್ವೇ ಮಾಡ್ಬೋದು. ನೇಹ, ಓವರ್ ಟು ಯು. ಎಸ್ ಎಸ್. सो पेरेंट्स, जैसा रम्या ने कहा कि हमारा इंटरनेट का जो इंटरनेट वर्ल्ड है जो वो बहुत ऐसा लगता है कि बहुत रियल है, राइट? हम घर बैठे बैठे शॉपिंग कर सकते हैं, किसी के फ्रेंड से भी कनेक्ट कर सकते हैं, ऑनलाइन ट्रांजैक्शन कर सकते हैं, फेसबुक चला सकते हैं, सब चीज कर सकते हैं, राइट? सो हम बड़ों को ऐसा लगता है कि इंटरनेट बहुत अच्छी चीज है, बट बच्चों के लिए इंटरनेट में ऐसी क्या खूबी है जो बच्चों को बहुत पसंद आती है,
राइट सो अगर हम YouTube की बात करें तो YouTube में बहुत सारे वीडियोस देख सकते हैं, कार्टून देख सकते हैं, डिफरेंट डिफरेंट ऐप्स होते हैं जिसमें बच्चे गेम्स खेल सकते हैं, बहुत सारे कलरफुल पिक्चर्स होते हैं. सो बहुत सारी चीजें होती है इंटरनेट जिसके वजह से जो बच्चों को बहुत अट्रैक्ट करती है. राइट सो ऐसा तो हम ये नहीं बोल सकते कि बच्चे को फोन बिल्कुल नहीं यूज करना चाहिए, बट हम एज पेरेंट या हम एज एन एडल्ट हम क्या क्या चीजें करें जिससे बच्चे फोन यूज करें, इंटरनेट यूज करें, बट उनके लिए इंटरनेट यूज करना सेफ हो. राइट सो सबसे पहला पॉइंट जो है वो ये है कि आपके हर एक हमारे फोन पे एप्स होते हैं, डिफरेंट गेम्स होते हैं. सो जब भी हम बच्चों को फोन दे, पहले गेम्स और एप्स जो हमारे फोन में है उसे चेक कर ले कि वो हमारे बच्चों के लिए सूटेबल है या नहीं है. राइट हमारी गैलरी में बहुत सारे फोटोज होते हैं, वीडियोज होते हैं. हो सकता है व्हाट्सएप पे आपको आपके किसी फ्रेंड ने आपसे कोई वीडियो या कोई फोटोग्राफ शेयर किया हो जो हमारी गैलरी में चली जाती है. राइट सो उसे आप हमेशा ये जब भी आप अपने बच्चों को फोन दे सो ये इंश्योर करें कि वो फोटोज या वीडियोज जो भी है जो आपके बच्चे के लिए देखना सही नहीं है उसे डिलीट जरूर करें. और अभी हम देखते हैं कि बच्चों के ऑनलाइन क्लासेस होते हैं व्हाट्सएप पे. सो जब भी आप अपने बच्चों को एक्टिविटीज करने के लिए देते हैं तो ज्यादा से ज्यादा ध्यान रखें कि अपना डेटा ऑफ कर दे. डेटा ऑफ करने से क्या होता है कि जब आप बच्चे को एक्टिविटी देते हैं उनको डिस्ट्रैक्शन नहीं होती है, कोई एड्स आने का डर नहीं रहता है, नोटिफिकेशंस आने का डर नहीं रहता है, जिसकी वजह से क्या होता है कि बच्चे उस एक्टिविटी में पूरे के पूरे ध्यान लगा के करते हैं. और सबसे महत्वपूर्ण बात यह है कि कभी कभी ऐसा होता है कि बच्चे बोलते हैं कि हमें राइम्स देखना है, या स्कूल से कुछ वीडियोस आते हैं जो हम बोलते हैं बच्चों को आप दिखा सकते हैं या स्टोरीज सुनते हैं. उस वक्त आप ये ध्यान रखें कि बच्चों से बातें करते रहे और बच्चों के साथ देखें. जब भी बच्चे फोन यूज करते हैं तो आप ये अलर्ट रहे और बच्चे से हमेशा बातें करते रहे कि उसने वो फोन पे क्या देख रहे हैं, क्या खेल रहे हैं, कौन से गेम खेल रहे हैं, कौन से ऐप यूज कर रहे हैं इत्यादि. अगर आप ये करते हैं तो बहुत हद तक इंटरनेट सेफ हो जाता है आपके बच्चे के लिए. यस ओवर टू यू रम्या. ಸೊ ನಾನು ಶುರುವಿನಲ್ಲಿ ಹೇಳ್ದಂಗೆ ಕೆಲವೊಂದು ರೂಲ್ಸ್ನ ನಾವು ಫಾಲೋ ಮಾಡಬೇಕಾಗುತ್ತೆ ಪೇರೆಂಟ್ಸ್ ಅಥವಾ ಅಡಲ್ಟ್ಸ್ ಆಗಿ. ಅದೇನು ರೂಲ್ಸ್ ಅಂತ ಇವಾಗ ನೋಡೋಣ. ಮೊದಲನೇದಾಗಿ ಆ್ಯಡ್ಸ್ ತುಂಬ ಬರುತ್ತೆ ಮಕ್ಕಳು ಫೋನ್ ಯೂಸ್ ಮಾಡಬೇಕಾದ್ರೆ. ದೇರ್ ಆರ್ ಲಾಟ್ ಆಫ್ ಆ್ಯಡ್ಸ್ ಆ್ಯಂಡ್ ನೋಟಿಫಿಕೇಶನ್. ಇದು ಮಕ್ಕಳಿಗೆ ಇನ್ಅಪ್ರಾಪ್ರಿಯೇಟ್. ನಾವು ಶುರುವಿಂದ ಹೇಳ್ದಂಗೆ ಅವರು ನೋಡಬೇಕಾಗಿರುವಂಥ ಆ್ಯಡ್ಸ್ ಆಗದಿರೋದಿರ್ಬೋದು, ಮತ್ತೆ ಕೆಲವೊಂದು ಆಪ್ಸ್ ಇನ್ಸ್ಟಾಲ್ ಮಾಡಿ ಅಂತ ಲಿಂಕ್ಸ್ ಬರುತ್ತೆ. ಸೊ ಬೈ ಮಿಸ್ಟೇಕ್ ಮಗು ಏನಾದರೂ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮ್ಮ ಫೋನಲ್ಲಿ ವೈರಸ್ ಅಟ್ಯಾಕ್ ಆಗ್ಬೋದು, ಇಲ್ಲಾಂದರೆ ಬೇರೆ ಡೇಟಾ ಏನಾದರೂ ಕಳೆದೋಗ್ಬೋದು. ಸೊ ಈ ಥರ ಎಲ್ಲ ಸಿಚುವೇಶನ್ ಆದಾಗ ನಾವು ಪೇರೆಂಟ್ಸ್ ಆಗಿ ಏನು ಮಾಡ್ಬೋದು? ಸೊ ನಾವು ಮಕ್ಕಳಿಗೆ ಹೇಳ್ಕೊಡ್ಬೋದು ಆ ಬಟನ್ನ ಕ್ಲಿಕ್ ಮಾಡೋದನ್ನು ಅವಾಯ್ಡ್ ಮಾಡೋದಕ್ಕೆ. ಸೊ ನೋಟಿಫಿಕೇಶನ್ ಬಂದಾಗ ಅದನ್ನ ಕ್ಲಿಕ್ ಮಾಡಬಾರ್ದು ಅಂತ ಮಕ್ಕಳಿಗೆ ನಾವು ಹೇಳ್ಕೊಡ್ಬೇಕಾಗುತ್ತೆ. ಮತ್ತೆ ಪ್ರತಿ ಆ್ಯಡ್ ಅಲ್ಲಿ ಒಂದು ಕ್ರಾಸ್ ಬಟನ್ ಅಂದ್ರೆ ಕ್ಲೋಸ್ ಬಟನ್ ಇರುತ್ತೆ, ಮಕ್ಕಳಿಗೆ ನೀವು ಅದನ್ನ ತೋರಿಸ್ಬೇಕಾಗುತ್ತೆ. ಕೆಲವೊಂದ್ಸರಿ ಅದನ್ನ ತುಂಬಾ ಸ್ಮಾಲ್ ಮಾಡಿರ್ತಾರೆ. ದ ಕ್ಲೋಸ್ ಬಟನ್ ವಿಲ್ ಬಿ ವೆರಿ ಸ್ಮಾಲ್, ದಟ್ ಇಟ್ಸ್ ಡಿಫಿಕಲ್ಟ್ ಫಾರ್ ಈವನ್ ಫಾರ್ ಅನ್ ಅಡಲ್ಟ್ ಟು ಫೈಂಡ್ ವೇರ್ ಇಟ್ ಇಸ್. ಬಟ್ ನಾವು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗುತ್ತೆ ಯು ನೀಡ್ ಟು ವೇಟ್ ಮಾಡಿ ಆ ಕ್ಲೋಸ್ ಬಟನ್ ಬಂದಾಗ ಯು ನೀಡ್ ಟು ಕ್ಲೋಸ್ ದಟ್, ಡೋಂಟ್ ಸೀ ದಿ ಅಡ್ವರ್ಟೈಸ್ಮೆಂಟ್ಸ್ ಅಥವಾ ಆ ಆ್ಯಪ್ ಡೌನ್ಲೋಡ್ ಮಾಡೋದನ್ನ ಕ್ಲಿಕ್ ಮಾಡಬೇಡಿ ಅಂತ ನೀವು ಹೇಳ್ಕೊಡ್ಬೇಕಾಗತ್ತೆ. ಮತ್ತೆ ವಿಡಿಯೋ ನೋಡ್ಬೇಕಾದ್ರೆ ತುಂಬಾ ಆಡ್ಸ್ ಬರುತ್ತೆ. ಅವಾಗೂ ಸಹ ನೀವು ಇಲ್ಲಿ ಈ ಸ್ಲೈಡ್ ಅಲ್ಲಿ ನೋಡ್ತಿರೋ ತರ ಇಲ್ಲಿ ಕ್ಲೋಸ್ ಬಟನ್ ಇದೆ ಅಲ್ಲ. ಸೊ ಮಕ್ಕಳಿಗೆ ವಿಡಿಯೋ ನೋಡ್ಬೇಕಾದ್ರೂ ಸಹ, ಇಲ್ಲಾಂದ್ರೆ ಇಲ್ಲಿ ಗೇಮ್ಸ್ದು ಪಿಕ್ಚರ್ಸ್ ಬರ್ತಾ ಇದೆ, ಗೇಮ್ಸ್ ಆಡ್ಬೇಕಾದ್ರೂ ಸಹ ಇಲ್ಲಿ ಕೆಳಗಡೆ ಎಲ್ಲ ನೀವು ನೋಡ್ತಾ ಇರ್ಬೋದು,
ಇದೆಲ್ಲ ಅಪ್ಗ್ರೇಡ್ ಅಂತ ಇದೆ ಅಲ್ಲ, ಸೊ ಇವಾಗ ಮಗು ಏನಾದ್ರೂ ಅಪ್ಗ್ರೇಡ್ ಬಟನ್ ಕ್ಲಿಕ್ ಮಾಡಿದ್ರೆ ಅದು ಅವ್ರಿಗೆ ಪೇ ಅ ಸರ್ಟನ್ ಅಮೌಂಟ್, ಸೊ 100 rupees ಆಗಿರ್ಬೋದು ಇಲ್ಲಾಂದ್ರೆ 150 rupees ಆಗಿರ್ಬೋದು, ಪೇ ಮಾಡಿದ್ರೆ ಅಪ್ಗ್ರೇಡ್ ಆಗುತ್ತೆ ಅಂತ ಬರುತ್ತೆ. ಸೊ ವಿ ನೀಡ್ ಟು ಟೀಚ್ ದ ಚೈಲ್ಡ್ ದಟ್ ಈ ತರ ಏನಾದ್ರೂ ಅಡಿಷನಲ್ ನೋಟಿಫಿಕೇಶನ್ ಬಂದ್ರೆ ಅದನ್ನ ನೀವು ಇಲ್ಲಿ ಕ್ಲೋಸ್ ಬಟನ್ ಇದೆ ಅಲ್ಲ ಅದರಲ್ಲಿ ಕ್ಲೋಸ್ ಮಾಡ್ಬೇಕು. ಅಪ್ಡೇಟ್ ಏನಾದ್ರು ನಾವು ಮಾಡಕ್ ಹೋದ್ರೆ ನಮ್ಮ ಮೊಬೈಲ್ ಅಲ್ಲಿ ಇರೋ ಡೇಟಾ ಕಳೆದೋಗುತ್ತೆ, ಇಲ್ಲಾಂದ್ರೆ ನಾವು ಜಾಸ್ತಿ ದುಡ್ಡು ಪೇ ಮಾಡ್ಬೇಕಾಗುತ್ತೆ. ಅದು ಚಾಲೆಂಜ್ ಏನಿದೆಯೋ ಅದನ್ನ ಮಕ್ಕಳಿಗೆ ನೀಟಾಗಿ ನಾವು ಹೇಳ್ಕೊಟ್ಟಾಗ ಅವ್ರಿಗೂ ಗೊತ್ತಾಗುತ್ತೆ ದಟ್ ದಿಸ್ ಇಸ್ ನಾಟ್ ಗುಡ್ ಟು ಕ್ಲಿಕ್, ನಾವು ಅದನ್ನ ಕ್ಲೋಸ್ ಮಾಡ್ಬೇಕು ಅಂತ. ಸೊ ವಿಡಿಯೋ ನೋಡ್ಬೇಕಾದ್ರೆ ಫಾರ್ವರ್ಡ್ ಬಟನ್ ಬರುತ್ತೆ ಅಲ್ಲ, ಮಕ್ಕಳಿಗೆ ತೋರಿಸ್ಕೊಡಿ ನೀವು, ಆ ಫಾರ್ವರ್ಡ್ ಬಟನ್ ಬಂದ್ರೆ ಫಾರ್ವರ್ಡ್ ಮಾಡಿ, ನಂತರ ನೀವು ಸ್ಟೋರೀಸ್ ನೋಡ್ತಾ ಇದ್ರೆ ಅದನ್ನ ನೋಡಿ ಅಂತ ಹೇಳ್ಕೊಡಿ, ಇಲ್ಲ ಅಂದ್ರೆ ಕ್ಲೋಸ್ ಬಟನ್ ಬರೋ ತನಕ ವೇಟ್ ಮಾಡಿ ಅಂತ ನೀವು ನಿಮ್ಮ ಮಕ್ಕಳಿಗೆ ಹೇಳ್ಕೊಡಿ. ಎಸ್ ನೇಹ. ಎಸ್, सो जब बच्चे इंटरनेट यूज करते हैं तो बहुत बार ऐसा होता है कि अक्सर बार ऐसा होता है कि एक विज्ञापन या एड का एक पॉपअप आता है, राइट, जो कि बच्चे के लिए सही नहीं रहता है. कुछ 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 एड्स ऐसे होते हैं जो बच्चे के लिए सही नहीं रहता है, और अगर उस पर क्लिक कर दिया जाए तो दूसरे ऐप इंस्टॉल हो जाते हैं जिसके वजह से हमारे फोन पे वायरस भी आ सकता है. सो ज़्यादा से ज़्यादा अपने बच्चे को ये बताएं कि जब भी ऐसी एड्स आए तो उस एड पे क्लिक करने से बचे, राइट. और सबसे ज़्यादा अच्छा क्या है कि आप जब देखोगे फ़ोन पे आपके राइट हैंड साइड में जब वो वीडियो का जब एड का वो लिंक आता है तो वहाँ पे क्रॉस बटन दिखेगा आपको. तो अगर वो क्रॉस बटन अपने बच्चे को सिखाए कि वो क्रॉस बटन दबाए सो दैट वो एड चला जाए. बहुत बार ऐसा होता है कि जैसे वीडियोस प्ले करते हैं तो आपका वो एड फुल स्क्रीन में आ जाता है, राइट. सो उसे क्या करें, या तो फास्ट फॉरवर्ड करें और तब तक इंतजार करें जब तक वो सिंबल आपको आपके बच्चे को नहीं दिखता है, क्रॉस सिंबल. और एक बार क्रॉस सिंबल जब जैसे ही आपको स्क्रीन पे दिखे तो अपने बच्चे को सिखाए कि उसे क्रॉस बटन को दबाने के लिए, और जैसे ही वो दबाएंगे तो वो ऐड चला जाएगा. इससे क्या होता है कि वायरस आने के चांसेस कम रहते हैं और दूसरे ऐप्स इंस्टॉल अननेसेसरी ऐप्स इंस्टॉल करने का भी डर थोड़ा कम रहता है. उससे क्या होता है थोड़ा सेफ हो जाता है इंटरनेट यूज करना. हाँ, बिफोर आई गिव इट टू रम्या, थैंक यू व्यूअर्स whoever इज वॉचिंग अस ऑन यूट्यूब. वी सी दैट यू ऑल आर अग्रीइंग टू इंटरनेट हैविंग एडवांटेजेस एज वेल एज डिसएडवांटेजेस. सो थैंक यू एवरी वन. वी होप वी होप दैट कि ये जो हम जो बातें कर रहे हैं वो आपको भी आप भी उससे सहमत होंगे. Thank you, Neha. Moving. So, you know, main rule yenu andre shurunali parents helange, it's really important for us to have a phone block. Like, you need to have a mobile block. It can be a pin or a pattern or a fingerprint. Nim mobile na lock maadirbeku. Along with that, it's really important for you not to share the ಪಾಸ್ವರ್ಡ್ ಆರ್ ಪಿನ್ ವಿತ್ ಯೋರ್ ಚೈಲ್ಡ್. ಸೊ ನೀವೇನಾದ್ರೂ ಮೊಬೈಲ್ ಹಾ ಮೇಡಮ್ ನಾನು ಮೊಬೈಲ್ ಲಾಕ್ ಮಾಡಿದ್ದೀನಿ ಅಂತ ಹೇಳಿದ್ರೆ ಆಮೇಲೆ ಮತ್ತೆ ನಿಮ್ಮ ಮಗುಗೆ ಯು ಶೇರ್ ದ ಮೊಬೈಲ್ ಪ್ಯಾಟರ್ನ್ ಆರ್ ಪಿನ್, ಚೈಲ್ಡ್ ಕ್ಯಾನ್ ಅನ್ಲಾಕ್ ಆ್ಯಂಡ್ ವಾಚ್ ವಾಟ್ ಎವರ್ ದೇ ವಾಂಟ್ ವೆನ್ ಎವರ್ ದೇ ವಾಂಟ್. ಸೊ ನಾವು ಮೊಬೈಲ್ ಪ್ಯಾಟರ್ನ್ ಲಾಕ್ ಮಾಡಿದ್ರ ಜೊತೆ ಇಟ್ ಇಸ್ ಇಂಪಾರ್ಟೆಂಟ್ ಫಾರ್ ಅಸ್ ನಾಟ್ ಟು ಶೇರ್ ಇಟ್. ಯಾಕೆ ಶೇರ್ ಮಾಡಬೇಡಿ ಅಂತ ಹೇಳ್ತಿದ್ದೀನಿ ಅಂದರೆ ನಿಮ್ಮ ಗಮನ ಇಲ್ದಿರಾ ವಿತೌಟ್ ಯೋರ್ ಪರ್ಮಿಷನ್ ಚೈಲ್ಡ್ ವಿಲ್ ನಾಟ್ ಬಿ ಏಬಲ್ ಟು ಯೂಸ್ ದ ಫೋನ್ ಇಫ್ ದೇ ಡೋಂಟ್ ನೋ ದ ಪಾಸ್ವರ್ಡ್. ಇಲ್ಲಾಂದ್ರೆ ನೀವು ಮೊಬೈಲ್ ಅಲ್ಲಿ ಏನಾದ್ರೂ ಇಟ್ಟು ನೀವು ಕೆಲಸ ಮಾಡ್ತಾ ಇದ್ರೆ ಚೈಲ್ಡ್ ಮೇ ಪಿಕ್ ದ ಫೋನ್ ಅಂಡ್ ದೇ ಮೇ ಪ್ಲೇ ಗೇಮ್ಸ್ ಆರ್ ಪಬ್ಲಿಕ್ ಮೋಡ್ ಅಲ್ಲಿ ಅವರು ಬೇರೆ ಬೇರೆಯವ್ರ ಜೊತೆ ಆಟ ಆಡ್ತಾ ಇರ್ಬೋದು, ಅದು ನಮಗೆ ಗೊತ್ತಿರೋಲ್ಲ. ಇವಾಗ ಪಬ್ಜಿ ಎಲ್ಲ ನೀವು ಗೇಮ್ ಕೇಳಿರ್ತೀರಾ, ಸೊ ಅಕ್ರಾಸ್ ದ ವರ್ಲ್ಡ್ ಬೇರೆ ಬೇರೆಯವ್ರ ಜೊತೆ ಎಲ್ಲ ಆಟ ಆಡ್ತಾ ಇರ್ತಾರೆ. ಇದೇ ತರ ಬೇರೆ ಎಷ್ಟೊಂದು ಗೇಮ್ಸ್ ಇದೆ. ಇಟ್ ಈಸ್ ಅನ್ಸೇಫ್ ಫಾರ್ ಆರ್ ಚಿಲ್ಡ್ರನ್ ಟು ಪ್ಲೇ ವಿತ್ ಅ ಸ್ಟ್ರೇಂಜರ್. ಸೊ ಯಾರೋ ಗೊತ್ತಿಲ್ದಿರೋರ್ ಜೊತೆ ನಮ್ಮ ಮಕ್ಕಳು ಆಟ ಆಡೋದು ಇಸ್ ನಾಟ್ ವೆರಿ ಸೇಫ್. ಸೊ ಈ ತರ ಎಲ್ಲ ಆಗ್ಬಾರ್ದು ಅಂದ್ರೆ
we should not possibly share the password with our children. So agatya idre avaru use maadbeku andaga avaru nimmanna keli you can unlock the phone, nimma mundene the child can use the mobile phone. And screen time andre mobile screen agirbodu athwa internet laptop agirbodu illandre tv agirbodu ಸ್ಕ್ರೀನ್ ಅನ್ನ ಅವರು ನೋಡಿ ಅದ್ರ ಜೊತೆ ಎಂಗೇಜ್ ಆಗೋದನ್ನ ನಾವು ಸ್ಕ್ರೀನ್ ಟೈಮ್ ಅಂತ ಕರಿತೀವಿ. ಸೊ ಡಾಕ್ಟರ್ ಸೇ ದಟ್ ಅಂಡ್ ಆಸ್ ಪರ್ ಮೆನಿ ಎಜುಕೇಶನಿಸ್ಟ್ ಹ್ಯಾವ್ ಸೆಡ್, ಮಕ್ಕಳಿಗೆ 1 hour ಗಿಂತ ಜಾಸ್ತಿ ಸ್ಕ್ರೀನ್ ಟೈಮ್ ಕೊಡಬಾರ್ದು ಅಂತ. ಅದಕ್ಕಿಂತ ಜಾಸ್ತಿ ಕೊಟ್ರೆ ಒಂದು ಅವ್ರ ಕಣ್ಣಿಗೆ ಪ್ರಾಬ್ಲಮ್ ಆಗುತ್ತೆ ಅಂಡ್ ಇಟ್ಸ್ ನಾಟ್ ಸೇಫ್ ಬಿಕಾಸ್ ಅವ್ರು ತುಂಬಾ ಚಿಕ್ಕ ಮಕ್ಕಳು. ಸೊ ಅವ್ರಿಗೆ 1 hour ಗಿಂತ ಜಾಸ್ತಿ ಸ್ಕ್ರೀನ್ ಟೈಮ್ ಕೊಡಬಾರ್ದು, ಟಿವಿ ಆಗಿರ್ಲಿ ಫೋನ್ ಆಗಿರ್ಲಿ ಯಾವುದೇ ಆಗಿದ್ರು. ಮತ್ತೆ ಒನ್ ಗುಡ್ ಥಿಂಗ್ ಆಲ್ಸೋ ಇಸ್ ಮಗುಗೆ ನೀವೇನಾದ್ರೂ ಸೊ ಆಸ್ ನೇಹಾ ವಾಸ್ ಶೇರಿಂಗ್ ಲೈಕ್ ಮೋಸ್ಟ್ ಆಫ್ ಯು ಅಗ್ರಿ ದಟ್ ದೇರ್ ಇಸ್ ಅಡ್ವಾಂಟೇಜ್ ಅಂಡ್ ಡಿಸ್ಅಡ್ವಾಂಟೇಜ್ ಆಲ್ಸೋ. ಸೊ ಆಸ್ ಅನ್ ಅಡ್ವಾಂಟೇಜ್ ವಿ ಹ್ಯಾವ್ ರಿಯಲಿ ಗುಡ್ ಕಂಟೆಂಟ್ ಲೈಕ್ ಎಷ್ಟೊಂದು ವಿಡಿಯೋಸ್ ಇರುತ್ತೆ. ಲೈಕ್ ಐ ಕೋಟೆಡ್ ಅನ್ ಎಕ್ಸಾಂಪಲ್, ಸ್ಪೋರ್ಟ್ಸ್ ಚಾನಲ್ ಆಗಿರ್ಬೋದು, ಇಲ್ಲಾಂದ್ರೆ ಚೈಲ್ಡ್ ಇಸ್ ವಾಚಿಂಗ್ ಅನಿಮಲ್ ಪ್ಲಾನೆಟ್ ಆರ್ ಡಿಸ್ಕವರಿ, ದೇರ್ ಇಸ್ ಸೋ ಮಚ್ ಮೋರ್ ಗುಡ್ ಅಂಡ್ ನ್ಯೂ ಇನ್ಫಾರ್ಮೇಶನ್ ವಿಚ್ ಇಸ್ ರಿಯಲಿ ಇಂಪಾರ್ಟೆಂಟ್ ಫಾರ್ ದ ಚೈಲ್ಡ್ ಟು ನೋ. ಸೊ ಇಂಥ ಇನ್ಫಾರ್ಮೇಶನ್ ಇವನ್ ದ ಚೈಲ್ಡ್ ಇಸ್ ವಾಚಿಂಗ್ ಅ ವಿಡಿಯೋ ಆನ್ ಸಮ್ ಅನಿಮಲ್ ಬಿಕಾಸ್ ಇಟ್ ಇಸ್ ನಾಟ್ ವೆರಿ ಕಲರ್ಫುಲ್, ಅವರು ಕೆಲವೊಂದ್ಸರಿ ಅಪ್ಪ ನನಗೆ ಇದು ವಿಡಿಯೋ ಬೇಡ ಇಲ್ಲಾಂದ್ರೆ ಅಮ್ಮ ನನಗೆ ಬೇರೆ ಗೇಮ್ ಹಾಕ್ಕೊಡು ಅಂತ ನಿಮಗೆ ಕೇಳ್ಬೋದು. ಬಟ್ ಆಸ್ ಪೇರೆಂಟ್ಸ್ ಇಟ್ ಇಸ್ ಇಂಪಾರ್ಟೆಂಟ್ ಫಾರ್ ಅಸ್ ಟು ಪಾಸ್ ಅಟ್ ದಟ್ ಮೂಮೆಂಟ್. ಮಗು ಜೊತೆ ನಾವು ಅವಾಗ ಕುತ್ಕೊಂಡು ಇಲ್ಲ ಈ ಅನಿಮಲ್ ಬಗ್ಗೆ ನಿನ್ಗೇನ್ ಗೊತ್ತು, ಅದೇನೇನು ಫುಡ್ ತಿನ್ನತ್ತೆ, ಇಫ್ ಯು ಸ್ಟಾರ್ಟ್ ಎಂಗೇಜಿಂಗ್ ವಿತ್ ದ ಚೈಲ್ಡ್, ಇಫ್ ಯು ಟಾಕ್ ಟು ದ ಚೈಲ್ಡ್ ಅಬೌಟ್ ದ ವಿಡಿಯೋ, ಮಗುಗೂ ವಿಡಿಯೋ ನೋಡೋದಕ್ಕೆ ಇನ್ನೂ ಹೆಚ್ಚಿಗೆ ಕ್ಯೂರಿಯಾಸಿಟಿ ಬಿಲ್ಡ್ ಆಗುತ್ತೆ. ಇಲ್ಲ ಅಂದ್ರೆ ಅವರು ಹೇಳ್ತಾರೆ ನನಗೆ ಗೇಮ್ಸ್ ಪ್ಲೇ ಮಾಡಬೇಕು ಅಂತ. ಸೊ ವೆನ್ ದೇರ್ ಇಸ್ ಗುಡ್ ಹೈ ಕ್ವಾಲಿಟಿ ಕಂಟೆಂಟ್ ಆಸ್ ಪೇರೆಂಟ್ಸ್ ಆರ್ ಅಡಲ್ಟ್, ಇಟ್ ಇಸ್ ರಿಯಲಿ ಇಂಪಾರ್ಟೆಂಟ್ ಫಾರ್ ಅಸ್ ಟು ಸಿಟ್ ವಿತ್ ದ ಚೈಲ್ಡ್, ಮಗು ಜೊತೆ ಕುತ್ಕೊಂಡು ಆ ವಿಡಿಯೋ ಬಗ್ಗೆ ಮಾತಾಡೋದು ಇಂಪಾರ್ಟೆಂಟ್ ಆಗುತ್ತೆ. ಸೊ ದಟ್ ಇಸ್ ಆಲ್ಸೋ ಒನ್ ಆಫ್ ದ ರೂಲ್ ದಟ್ ವಿ ನೀಡ್ ಟು ರಿಮೆಂಬರ್ ಆಸ್ ಪೇರೆಂಟ್ಸ್ ಆರ್ ಅಡಲ್ಟ್. ಅಂಡ್ ಒನ್ ಮೋರ್ ಲಾಸ್ಟ್ ಥಿಂಗ್ ಇಸ್ ವೆನ್ ಎವರ್ ಪಾಸಿಬಲ್ ಎಲ್ಲರ ಹತ್ರ ಲ್ಯಾಪ್ಟಾಪ್ ಇಲ್ದಿರಾ ಇರ್ಬೋದು, ಬಟ್ ಇಫ್ ಯು ಹ್ಯಾವ್ ಅ ಲ್ಯಾಪ್ಟಾಪ್ ಮಗು ಏನಾದ್ರೂ ವರ್ಕ್ಶೀಟ್ಸ್ ಮಾಡ್ತಾ ಇದ್ರೆ ಇಲ್ಲಾಂದ್ರೆ ಸ್ಟೋರೀಸ್ ಏನಾದ್ರೂ ನೋಡ್ತಾ ಇದ್ರೆ ಪ್ಲೇಸ್ ಆನ್ ಲ್ಯಾಪ್ಟಾಪ್, ಯಾಕಂದ್ರೆ ಲ್ಯಾಪ್ಟಾಪ್ ಸ್ಕ್ರೀನ್ ಇನ್ನೂ ಸ್ವಲ್ಪ ದೊಡ್ಡದಾಗಿರುತ್ತೆ, ಮಕ್ಳದ್ದು ಐ ಸ್ಟ್ರೇನ್ ಆಗಲ್ಲ, ಮೊಬೈಲ್ ಸ್ಕ್ರೀನ್ ತುಂಬಾ ಚಿಕ್ಕದಾಗಿರುತ್ತೆ, ಸೊ ದೇ ಹ್ಯಾವ್ ಟು ಫೋಕಸ್ ಅ ಲಾಟ್. ಸೊ ಲ್ಯಾಪ್ಟಾಪ್ ಇದ್ರೆ ಲ್ಯಾಪ್ಟಾಪ್ ಅಲ್ಲಿ ಹಾಕಿ ಕೊಡಿ, ಮಗು ಅದ್ರಲ್ಲೇನೆ ನೋಡ್ಬೋದು. Yes. So parents, हम जैसे रम्या ने कहा कि आपके जो भी आपका जो फोन है उसको हमेशा लॉक करके रखे. वो लॉक कुछ भी हो सकता है, या आप पिन डाल दे, या पैटर्न्स डाल दे, या आप अपना फिंगरप्रिंट डाल दे, राइट. और जब भी आप डालते हैं तो ये सुनिश्चित करें कि आपके बच्चे को कोड पता नहीं हो, राइट. इस हम ऐसा इसलिए कह रहे हैं कि हो सकता है आप कभी काम कर रहे हो, या आप कभी कहीं बाहर चले गए हो कि फोन घर पे छूट गया हो, या जब आप काम कर रहे हो तो आप कभी टेबल पे या कहीं पे भी फोन रख दिया है आपने, और आपका बच्चा खेलते खेलते वो फोन को लेके कुछ भी करने लगे, राइट. सो बहुत इम्पॉर्टेंट है कि हम अपने फोन्स को लॉक रखें. और हो सकता है कि कभी ऐसा भी हो जाए कि आप फोन का लॉक खोल रहे हो और अपने आपके बच्चे ने देख लिया, उसे पता हो गया. जब आपको ये चीज पता है कि आपके बच्चे को आपका लॉक पता है, तो थोड़ा टाइम निकाल के उस फोन को वापस से एक नया पैटर्न या नया पिन या नया पिन दे के उसको फिर वापस से लॉक कर ले, सो दैट आपके लिए भी सेफ है और आपके बच्चे के लिए भी सेफ है. वो अनवांटेड वीडियोज या हमेशा जब भी चाहे तो तब वो फोन ना यूज कर पाए.
दूसरी बात ये है कि स्क्रीन टाइम मतलब क्या है, या तो टीवी हो, लैपटॉप हो, या किसी भी इलेक्ट्रॉनिक डिवाइस जो होता है उस पे ज़्यादा बच्चे अगर वीडियोस देखते हैं या इन बहुत इंगेज रहते हैं तो उसे हम स्क्रीन टाइम कहते हैं। सो डॉक्टर्स भी यही बोलते हैं कि बहुत ज़्यादा स्क्रीन टाइम बच्चों के आँखों के लिए बहुत हानिकारक है। ऐसा बोला गया है कि स्क्रीन टाइम जो हमारे छोटे बच्चों के लिए 1 आवर से ज्यादा, 1 घंटे से ज्यादा एवरी डे नहीं होनी चाहिए। सो आप अपने बच्चे को फोन्स दे, एक्टिविटीज कराए फोन पे, बट स्क्रीन टाइम ये याद रखे कि स्क्रीन टाइम 1 घंटे से ज्यादा नहीं दे बच्चों को। दूसरी चीज जो बहुत इंटरेस्टिंग चीज है वो है हाई क्वालिटी प्रोग्राम्स, वीडियोज जो इंटरनेट हमें प्रोवाइड करता है, जैसे कि डिस्कवरी चैनल हुआ, एनिमल प्लैनेट हुआ, राइट, ये सब से हमें बहुत नॉलेज, बहुत इंफॉर्मेशन मिलता है और बच्चे जैसे बहुत क्यूरियस होते हैं इन सब चीज़ों को जानने के लिए। सो हम वीडियोस यूज करके उन्हें और ज़्यादा उनके लिए नॉलेज हम बढ़ा सकते हैं। बट ऐसा कभी कभी होता है कि कभी डिस्कवरी देख रहे हैं या एनिमल प्लैनेट देख रहे हैं, कोई एक एनिमल आया जो ब्लैक एंड वाइट है और उनको बहुत ज़्यादा, और उनका लैंग्वेज भी थोड़ा डिफिकल्ट होता है तो उन्हें बहुत इंटरेस्टिंग नहीं लगे और वो बोले कि ये वीडियो मुझे पसंद नहीं आ रहा है, मुझे गेम्स खेलना है या फिर कुछ और वीडियोस चला दो। उस समय में एज अ पेरेंट हमें ये करना है बहुत इम्पॉर्टेंट कि बच्चे के साथ उसको एंगेज करने की कोशिश करिए। ये पूछे कि अच्छा अभी जो वीडियो देखा उसमें क्या देखा, उस एनिमल के बारे आपको क्या, एनिमल के बारे क्या पता है, फेवरेट एनिमल कौन सा है और क्या जानते हो, इस तरह से क्वेश्चंस पूछोगे तो क्या होगा कि आपके बच्चे और ज़्यादा उसमें एंगेज होंगे, राइट, और वो वीडियो एंजॉय करेंगे, उसके वजह से उसका नॉलेज भी बढ़ेगा और वो हाई क्वालिटी वीडियोज या हाई क्वालिटी कंटेंट में एंगेज रहेंगे। तीसरी चीज़ ये है कि जब भी पॉसिबल हो, अगर आपके पास लैपटॉप हो तो ज़्यादा से ज़्यादा स्क्रीन टाइम जो है वो बच्चे को लैपटॉप यूज करने के लिए दीजिए, क्योंकि लैपटॉप का साइज थोड़ा बड़ा होता है, वो थोड़े दूर से भी देख सकते हैं स्क्रीन, और कुछ एक्टिविटीज करनी है तो थोड़ी दूर से भी कर सकते हैं, और फोन होता है तो स्क्रीन थोड़ी छोटी होती है तो क्या होता है कि बहुत फोकस करना पड़ता है, उससे आईज में स्ट्रेन भी होता है बच्चों को, राइट। सो हाँ, सो ये सारी पॉइंट्स आप अगर ध्यान रखेंगे तो बच्चों के सेहत के लिए भी काफी अच्छा होगा। नेहा, as we were talking about screen time, so we had one parent asking, my child is engaged in a Zoom class for 2 hours. So we understand that in few of our schools we will have classes for more than 1 hour. So in that time alli yen madabodu andre, we can take breaks in between if possible. So 1 hour admele enadru break idre, maybe you can ask your child to go out for a walk, ಬೇರೆ ಏನಾದರೂ ಮರ ನೋಡೋದು ಇಲ್ಲಾಂದ್ರೆ ದೂರದಲ್ಲಿ ಇರೋದು ಏನಾದರೂ ನೋಡಿದಾಗ ಅವ್ರ ಕಣ್ಣಿಗೊಂದು ಎಕ್ಸಸೈಸ್ ಆಗುತ್ತೆ. ಆ್ಯಂಡ್ ಸೊ ಇಫ್ ದೇ ಆರ್ ಆಲ್ರೆಡಿ ಎಂಗೇಜ್ಡ್ ಫಾರ್ 2 hours ಆರ್ ಮೋರ್ ದೆನ್ 2 hours, ಸೊ ರೆಸ್ಟ್ ಆಫ್ ದ ಟೈಮ್ ಅಲ್ಲಿ ನೀವು ಅವ್ರಿಗೆ ಏನಾದರೂ ಕಲರಿಂಗ್ ಆಕ್ಟಿವಿಟೀಸ್ ಕೊಡಿ, ಇಲ್ಲಾಂದ್ರೆ ಸಿಂಪಲ್ ಐ ಎಕ್ಸಸೈಸ್ ಮಾಡಿಸೋದು ತುಂಬ ಹೆಲ್ಪ್ಫುಲ್ ಆಗುತ್ತೆ. ಸೊ ಐ ಅಲ್ಲಿ ಲೈಕ್ ಮೂವ್ ದಿ ಐಸ್ ಇನ್ ರೌಂಡ್ ಶೇಪ್, ಇಲ್ಲಾಂದ್ರೆ ರೈಟ್ ಲೆಫ್ಟ್ ಗೆ ಐ ಬಾಲ್ಸ್ ನ ಮೂವ್ ಮಾಡೋದು, ಮೂವ್ ಇಟ್ ಅಪ್ ಅಂಡ್ ಡೌನ್. So these are simple eye exercises that you can teach your child so that avaru tumba screen time nodta idruni, in case online classes jaasti hottidre, if they watching it for more than 1 hour, neevu avarge dinanu eye exercise maadisabodu. It will take 1 or 2 minutes, but it is very good for child's eye. So yes, moving next. ಕೆಲವೊಬ್ರು ಪೇರೆಂಟ್ಸ್ ಥಿಂಕ್ ಮಾಡ್ತಾ ಇರ್ಬೋದು, ಬಟ್ ವಿ ಹ್ಯಾವ್ ಎ ಸಿಚುವೇಶನ್ ವೇರ್ ಅಪ್ಪ ಅಮ್ಮ ನಾವಿಬ್ರು ಕೆಲ್ಸಕ್ಕೆ ಹೊರಟೋಗ್ತೀವಿ ಮೇಡಮ್, ಮಗು ಜೊತೆ ಇರೋದಕ್ಕಾಗಲ್ಲ. ಸೊ ನಾವು ಮಗು ಮನೆಯಲ್ಲಿ ಏನ್ ಮಾಡುತ್ತೆ, ಇನ್ ಕೇಸ್ ಮಗು ಹತ್ರ ಮೊಬೈಲ್ ಇದ್ರೆ ವಿ ವಿಲ್ ನಾಟ್ ಬಿ ಏಬಲ್ ಟು ಮಾನಿಟರ್ ವಾಟ್ ದ ಚೈಲ್ಡ್ ಇಸ್ ವಾಚಿಂಗ್, ಇಲ್ಲಾಂದ್ರೆ ಅವರು ಇನ್ ಕೇಸ್ ಅವ್ರು ಏನಾದ್ರು ಟಿವಿ ನೋಡ್ತಾ ಇದ್ರೆ ನಮಗ್ ಗೊತ್ತಾಗಲ್ಲ ಅವರು ಟಿವಿನಲ್ಲಿ ಏನೇನ್ ನೋಡ್ತಾ ಇದ್ದಾರೆ ಅಂತ. So I completely understand. Ibru parents work madbekadre, it is a little hard for us to monitor magu yenen nortta ide anta. So one simple way nav yen madabodu andre, niv kelsadind
ಮನೆಯಿಂದ ಬಂದ ಮೇಲೆ ಒನ್ಸ್ ಯು ಬ್ಯಾಕ್ ಫ್ರಮ್ ಯುವರ್ ವರ್ಕ್ ಕ್ಯಾಶುವಲ್ ಆಗಿ ಮಗು ಜೊತೆ ಮಾತಾಡಿ ಏನೇನೆಲ್ಲ ಮಾಡಿದ್ರಿ ಇವತ್ತು ಟಿವಿ ಮಗು ಟಿವಿ ನೋಡ್ತೆ ಅಂತ ಹೇಳಿದ ತಕ್ಷಣ ಯಾಕೆ ಟಿವಿ ನೋಡ್ತೀಯ ಟಿವಿ ಎಲ್ಲ ನೋಡಬಾರ್ದು ಅಂತ ಬೈದ್ರೆ ಅವ್ರು ನೆಕ್ಸ್ಟ್ ಟೈಮ್ ನಿಮ್ಗೆ ನಿಜ ಹೇಳಲ್ಲ. ಸೊ ಮಗು ಏನಾದ್ರು ನಾನು ಟಿವಿ ನೋಡಿದೆ ಮೊಬೈಲ್ ನೋಡಿದೆ ಬೆಳಿಗ್ಗೆಯಿಂದ ಸಂಜೆ ತನಕ ನೋಡ್ತಾನೆ ಇದ್ದೆ ಅಂತ ಹೇಳಿದ್ರು ನೀವು ಒಂದ್ ಸ್ವಲ್ಪ ತಾಳ್ಮೆಯಿಂದ ಕೇಳ್ಬೇಕಾಗುತ್ತೆ. ಅಂಡ್ ದೆನ್ ಯು ಕ್ಯಾನ್ ಆಸ್ಕ್ ಯುವರ್ ಚೈಲ್ಡ್ ಹೌದಾ ಓಕೆ ಮೊಬೈಲ್ ಅಲ್ಲಿ ಏನೇನ್ ನೋಡಿದೆ ಯಾವ್ಯಾವ ವಿಡಿಯೋ ನೋಡಿದೆ ನಿನಗೆ ಇಷ್ಟ ಆಯ್ತಾ. ಸೊ ಅವ್ರು ಯಾವ್ದಾದ್ರು ಮೂವಿ ಬಗ್ಗೆ ಅಥವಾ ಸಾಂಗ್ಸ್ ಬಗ್ಗೆ ಹೇಳಿದ್ರು ನಿಮ್ಗೆ ಅದು ಓಕೆ ಅಲ್ಲ ಅಂತ ಅನ್ಸಿದ್ರು ಸಹ ಮಗು ಏನ್ ಹೇಳ್ತಾ ಇದೆ ಅಂತ ಕೇಳಿಸ್ಕೊಳ್ಳಿ. ಓನ್ಲಿ ಇಫ್ ಯು ನೋ ವಾಟ್ ದ ಚೈಲ್ಡ್ ಇಸ್ ವಾಚಿಂಗ್ ಆರ್ ಡೂಯಿಂಗ್ ನೆಕ್ಸ್ಟ್ ನೀವ್ ಏನ್ ಮಾಡ್ಬೇಕು ಅಂತ ಗೊತ್ತಾಗುತ್ತೆ. ಬಟ್ ಇಫ್ ಯು ಸ್ಟಾರ್ಟ್ ಶೌಟಿಂಗ್ ಅಟ್ ದ ಚೈಲ್ಡ್ ಆರ್ ಇಫ್ ಯು ಮಗುಗೆ ಏನಾದ್ರು ಭಯ ಆದ್ರೆ ಓ ಅಮ್ಮಗ್ ಹೇಳಿದ ತಕ್ಷಣ ಕಿರ್ಚಾ ಇರ್ತಾರೆ ಅಂತ ಭಯ ಆದ್ರೆ ಫ್ರಮ್ ನೆಕ್ಸ್ಟ್ ಟೈಮ್ ದ ಚೈಲ್ಡ್ ಇಸ್ ನಾಟ್ ಗೋಯಿಂಗ್ ಟು ಟೆಲ್ ಯು. ಸೊ ಮಗು ಹೇಳಿದ್ಮೇಲೆ ದೆನ್ ಯು ಡಿಸೈಡ್ ಆನ್ ಮಗು ಅದನ್ನ ನೋಡ್ಬೇಕಾ ನೋಡ್ಬಾರ್ದಾ. ಇಫ್ ನಿಮ್ಗೇನಾದ್ರು ಅನ್ಸಿದ್ರೆ ಮಗು ತುಂಬಾ ಹೊತ್ತು ಬರೀ ಟಿವಿನೇ ನೋಡ್ತಾ ಇದ್ದಾರೆ ಅಂತ ಅನ್ಸಿದ್ರೆ ನೀವ್ ಕೆಲ್ಸಕ್ಕೆ ಹೋಗೋದಕ್ಕಿಂತ ಮುಂಚೆ ಮಗು ಹೇಳಿ ನಾನ್ ಸಂಜೆ ಬರೋ ಅಷ್ಟರಲ್ಲಿ ಈ ಡ್ರಾಯಿಂಗ್ ನ ನಿನ್ ಕಲರ್ ಮಾಡಿದ್ರೆ ನಿನ್ಗೆ ಮೇ ಬಿ ಒಂದ್ ಸ್ಟಾರ್ ಕೊಡ್ತೀನಿ. ಆತರ ಏನಾದ್ರು ನೀವ್ ಮಗುಗೆ ಮೋಟಿವೇಟ್ ಮಾಡಿದ್ರೆ ಅವ್ರಿಗೆ ಬೇರೆ ಆಕ್ಟಿವಿಟೀಸ್ ಸಹ ಮಾಡೋದಕ್ಕೆ ಖುಷಿ ಆಗುತ್ತೆ. ಸೊ ನಾವು ಪೇರೆಂಟ್ಸ್ ಆಗಿ ಒಂದ್ ಸ್ವಲ್ಪ ಇನಿಶಿಯೇಟಿವ್ ತಗೋಬೇಕಾಗತ್ತೆ ಬೇರೆ ಆಕ್ಟಿವಿಟೀಸ್ ಏನ್ ಕೊಡ್ಬೋದು ಮಗುಗೆ ಅಂತ. ಇಲ್ಲ ಅಂದ್ರೆ ನ್ಯಾಚುರಲಿ ಮನೆಯಲ್ಲಿ ಯಾರು ಇಲ್ಲ ಅಂದ್ರೆ ಮೊಬೈಲ್ ಅಂಡ್ ಟಿವಿ ಆಸ್ ವಿ ಆರ್ ಸೇಯಿಂಗ್ ಅಂಡ್ ಟಾಕಿಂಗ್ ಇಟ್ ಇಸ್ ಮೋರ್ ಎಂಟರ್ಟೈನಿಂಗ್. ಸೊ ಚೈಲ್ಡ್ ಮೇ ಎಂಡ್ ಅಪ್ ವಾಚಿಂಗ್ ಇಟ್. ಸೊ ರಾದರ್ ಏನಾದ್ರೂ ಆಕ್ಟಿವಿಟೀಸ್ ನ ಕೊಡಿ. ಸೊ ಮಗು ಅದನ್ನ ಮಾಡ್ತಾ ಇರ್ತಾರೆ ಅವರು ಒಬ್ರೇ ಇದ್ದಾಗ. ನೇಹಾ, ವುಡ್ ಯು ಲೈಕ್ ಟು ಆಡ್ ಎನಿಥಿಂಗ್? Yeah, I'll just translate this in Hindi. Just explain this in Hindi and yeah. जैसे पेरेंट्स बहुत बार आपके मन में ये सवाल आता होगा कि हम दोनों दोनों वर्किंग है सो हमारे बच्चे घर पे अकेले रहते हैं तो वो लोग तो बच्चे फोन भी देखते हैं टीवी भी देखते हैं सारा टाइम फोन पे टीवी पे रहते हैं सो उस टाइम पे हम कैसे बच्चों को मॉनिटर करेंगे राइट. सो बहुत बहुत इम्पॉर्टेंट ये है कि जब भी आप घर वापस आए तो बहुत इंपॉर्टेंट है कि आप बच्चों के साथ डिस्कस करें कि उन्होंने पूरे दिन में उनके रूटीन जाने कि उन्होंने पूरे दिन में क्या क्या किया है और ये ना बोले कि सुबह से लेके शाम तक बस टीवी देखा है या सिर्फ फोन यूज किया है. ऐसा नहीं करनी चाहिए सुबह से लेके शाम तक तुम सिर्फ फोन यूज करते हो और कुछ नहीं करते हो. ऐसा ना कह के उन्हें दूसरी दूसरी एक्टिविटीज में एंगेज करने की कोशिश करें और उनसे बात करें और उन्हें समझाए कि क्या करना सही है क्या करना गलत है. अगर पूरे दिन फोन यूज करना गलत है तो क्यों गलत है राइट. और आप जब आप ऑफिस जाते हैं या जब आप काम पे जाते हैं तो ये इंश्योर करें सुनिश्चित करें कि आप एक्टिविटीज दे के जाए बच्चों को जो जिसमें उन्हें बहुत रुचि है जैसे कलरिंग ड्राइंग आर्ट एंड क्राफ्ट कुछ ऐसी चीजें जो वो दो तीन घंटे आराम से उसमें इन्वॉल्व होके वो चीजों को करे. सो उसके लिए आप ये कर सकते हैं कि आप अपने बच्चे से पूछ सकते हैं कि उन्हें सबसे ज्यादा मजा किस चीज में आता है. बहुत बार ऐसा होता है कि वो बहुत अकेले होते हैं घर पे तो इंटरनेट और जैसे हमने बोला कि इंटरनेट टीवी ये सब बहुत कलरफुल होता है बहुत एंगेजिंग होता है तो उन्हें बहुत मजा आता है. सो दूसरे तरह से ऑफलाइन वे पे आप उसे उन्हें कैसे एंगेज कर सकते हैं वो सारी चीजें आप ज्यादा ढूंढे ताकि आपके बच्चे ऑफलाइन एंगेजमेंट ज्यादा करे ना कि हमेशा फोन या टीवी पे ज्यादा इन्वॉल्व हो. ಕರೆಕ್ಟ್. ಸೊ ನೇಹ ಅವ್ರು ಹೇಳಿದಂಗೆ ಇನ್ ಕೇಸ್ ನಿಮ್ಗೆ ಯಾವ್ದಾದ್ರು ಡ್ರಾಯಿಂಗ್ಸ್ ಏನಾದ್ರು ಡೌನ್ಲೋಡ್ ಮಾಡ್ಬೇಕು ಯಾವ್ದೋ ಸ್ಪೆಸಿಫಿಕ್ ಆಪ್ ಅಲ್ಲಿ ನಮ್ಗೆ ಒಳ್ಳೆ ಡ್ರಾಯಿಂಗ್ಸ್ ಮತ್ತೆ ಪಜಲ್ಸ್ ಎಲ್ಲ ಸಿಗುತ್ತೆ ಅಂತ ಅನ್ಸಿದ್ರೆ ಯು ಕ್ಯಾನ್ ಡೌನ್ಲೋಡ್ ದಿ ಆಪ್. ಬಟ್ ಆ ಆಪ್ ಸೇಫಾ ಇಲ್ವಾ ನಮ್ಮ ಮಗು ಕೊಡ್ಬೋದಾದ್ರೆ ತುಂಬಾ ಅಡ್ವರ್ಟೈಸ್ಮೆಂಟ್ಸ್ ಏನಾದ್ರು ಬರುತ್ತಾ ಅಂತ ಒಂದ್ಸರಿ ಚೆಕ್ ಮಾಡಿ ನಂತರ ನೀವು ಅದನ್ನ ಮಗುಗೆ ಕೊಡ್ಬೋದು. ಸೊ ಅದನ್ನ ಆದಷ್ಟು ಲೈಕ್ ಮೋನಿಕಾ ಮ್ಯಾಮ್ ಕೂಡ ಹೇಳ್ತಾ ಇದ್ರು ಎಷ್ಟೊಂದು ಆಪ್ಸ್ ಇದೆ ಡ್ರಾಯಿಂಗ್ ಮತ್ತೆ ಕಲರಿಂಗ್ಗೆ ಅಂತ. ಸೊ ನೀವು ಅದನ್ನ ಚೆಕ್ ಮಾಡಿ ಅದನ್ನ ನೀವು ಮಕ್ಕಳಿಗೆ ಕೊಡ್ಬೋದು. ನಂತರ ಆದಷ್ಟು ಆಫ್ಲೈನ್ ಎಂಗೇಜ್ ಮಾಡೋದಕ್ಕೆ ಟ್ರೈ ಮಾಡಿ. ವಾಟ್ ಐ ಮೀನ್ ಬೈ ಆಫ್ಲೈನ್ ಇಸ್ ಯಾವ್ದಾದ್ರು ವರ್ಕ್ ಶೀಟ್ಸ್ ಇದ್ರೆ
ಟ್ರೈ ಟು ಡೌನ್ಲೋಡ್ ದ ವರ್ಕ್ಶೀಟ್ ಆಮೇಲೆ ಮೊಬೈಲ್ ಡೇಟಾನ ಆಫ್ ಮಾಡಿ ದೆನ್ ಗಿವ್ ಇಟ್ ಟು ದ ಚೈಲ್ಡ್ ಮೊಬೈಲ್ ನೋಡ್ಕೊಂಡು ಡ್ರಾ ಮಾಡ್ಬೇಕಾ ಇಲ್ಲಾಂದ್ರೆ ಕಲರ್ ಮಾಡ್ಬೇಕಾ ಅಂತ ಸೊ ದಟ್ ದ ಚೈಲ್ಡ್ ವಿಲ್ ಎಂಗೇಜ್ ವಿತ್ ದ ಆಕ್ಟಿವಿಟೀಸ್ ಆಫ್ಲೈನ್ ಸೊ ಯೆಸ್ ಐ ಹೋಪ್ ದೀಸ್ ಸಿಂಪಲ್ ರೂಲ್ಸ್ ಹೆಲ್ಪ್ ಯು ಪೇರೆಂಟ್ಸ್ ನಾವು ಒನ್ ಸ್ಮಾಲ್ ಕನ್ಕ್ಲೂಷನ್ ಹೇಳಬೇಕು ಅಂದ್ರೆ ನಮ್ ಅಜಿ ತಾತ ಹೇಳೋ ತರ ಇಟ್ ಈಸ್ ರಿಯಲಿ ಇಂಪಾರ್ಟೆಂಟ್ ಫಾರ್ ಅಸ್ ಟು ಗಿವ್ ದಟ್ ಪರ್ಸನಲ್ ಟಚ್ ಸೊ ಮೊಬೈಲ್ ಮಕ್ಕಳು ಯೂಸ್ ಮಾಡೋದು ಕಮ್ಮಿ ಮಾಡಬೇಕು ಅಂದ್ರೆ ದಟ್ ಪರ್ಸನಲ್ ಕನೆಕ್ಟ್ ಮಗು ಜೊತೆ ಫಿಸಿಕಲ್ ಆಗಿ ಆಟ ಆಡೋದು ಮತ್ತೆ ಅವ್ರ ಜೊತೆ ಬಹಳಷ್ಟು ಮಾತಾಡೋದು ಅವ್ರ ಜೊತೆ ಗೇಮ್ಸ್ ಆಡೋದು ಇದೆಲ್ಲ ಮಾಡಿದಾಗ ಮಗುಗೂ ತುಂಬಾ ಖುಷಿ ಆಗುತ್ತೆ ಮತ್ತೆ ಅವ್ರದ್ದು ಇಂಟರ್ನೆಟ್ ಯೂಸೇಜ್ ಕಮ್ಮಿ ಆಗುತ್ತೆ ಮತ್ತೆ ಅವ್ರ ಬೆಳವಣಿಗೆ ಸಹ ತುಂಬಾ ಚೆನ್ನಾಗಿ ಆಗುತ್ತೆ ಸಬ್ಸೆ ಅಚ್ಚಾ ಕ್ಯಾ ಹೇ ಹಮಾರೇ ಬಚ್ಚೋ ಕೆ ಲಿಯೇ ಪೇರೆಂಟ್ಸ್ ಕಿ ಆಪ್ ಜ್ಯಾದಾ ಸೇ ಜ್ಯಾದಾ ಉನ್ಕೆ ಸಾಥ್ ಟೈಮ್ ಸ್ಪೆಂಡ್ ಕರೇ ಉನ್ಕೆ ಸಾಥ್ ಖೇಲೇ ಉನ್ಕೋ ಸ್ಟೋರಿ ಸುನಾಯೇ ಉನ್ಕೆ ಸಾಥ್ ಬ್ಯಾಠೇ ಉನ್ಕೆ ಸಾಥ್ ಫಿಸಿಕಲಿ ಖೇಲೇ ಗೇಮ್ಸ್ ಖೇಲೇ ಆಕ್ಟಿವಿಟೀಸ್ ಕರೇ ತೋ ಅಗರ್ ಆಪ್ ಯೇ ಸಾರಿ ಚೀಜೇ ಜ್ಯಾದಾ ಕರೇಂಗೇ ಬಚ್ಚೋ ಕೆ ಸಾಥ್ ಉನ್ಕಾ ಸ್ಕ್ರೀನ್ ಟೈಮ್ ಆಪ್ ದೇಖೇಂಗೇ ಕಿ ಆಟೋಮ್ಯಾಟಿಕಲಿ ಧೀರೆ ಧೀರೆ ಕಮ್ ಹೋ ಗಯಾ ಹೈ So thank you so much parents, all the parents who joined us through YouTube. So I hope this was helpful. These simple ideas matte rules nimge helpful agide anta na bhavisthivi. Nimge ondu feedback link kalisidare chat box alli. So adana click maadi nim feedback nam jothe share maadi. ಬೇರೆ ಏನಾದ್ರೂ ಸೆಷನ್ಸ್ ನಿಮ್ಗೆ ಇದೇ ತರ ಬೇಕು ಅನ್ಸಿದ್ರು ಫೀಡ್ಬ್ಯಾಕ್ ಅಲ್ಲಿ ಆ ಕ್ವೆಶನ್ಸ್ ಇದೆ ನಿಮ್ಗೆ ಇನ್ನ ಯಾವ ಸೆಷನ್ಸ್ ಬೇಕು ಅನ್ಸುತ್ತೋ ಇಫ್ ಯು ಎಂಟರ್ ದಟ್ ವಿ ವಿಲ್ ಬಿ ಹ್ಯಾಪಿ ಟು ಡೂ ದಟ್ ಫಾರ್ ಯುವರ್ ಪೇರೆಂಟ್ಸ್ ಥ್ಯಾಂಕ್ ಯು ಸೋ ಮಚ್ ಧನ್ಯವಾದ ಧನ್ಯವಾದ ಸಭಿ ಪೇರೆಂಟ್ಸ್ हम आशा करते हैं कि ये सेशन आपको बहुत उपयोगी लगा होगा आप ये सारे रूल्स फॉलो करके अपने बच्चे को और एंगेज कर सकते हैं और इंटरनेट सेफली यूज कर सकते हैं सो यूट्यूब चैनल पे हमने लिंक पे आपको एक लिंक फीडबैक लिंक शेयर किया होगा जिसमें आप और भी टॉपिक्स एंड ऑल आप उसमें मेंशन कर सकते हैं कि आपको कौन से टॉपिक्स पे और वर्कशॉप्स आपको अटेंड करना चाहते हैं वो अगर आप करेंगे तो हम बहुत वी विल बी वेरी हैप्पी आपके साथ ऐसे वर्कशॉप्स और करने के लिए थैंक यू धन्यवाद धन्यवाद पे